Now, we will continue with the biodiversity. We are just left with a small topic of biodiversity, and then we can continue with the nomenclature, the scientific naming topic. Okay. So, in the last class, we discussed about what is biodiversity and what are the different types of biodiversity. Now, in today's class, we'll just see one more aspect left in biodiversity, that is importance of biodiversity. Now, here I have just put some general points, okay, but you remember you can add your own points here. Importance of biodiversity. So, biodiversity though, in an importance. So, I have just mentioned some points here, like what is biodiversity? Biodiversity is the variety of life. Okay, it represents all the life forms on this earth. Now, biodiversity increases ecosystem productivity, and each species in an ecosystem has a specific niche, a role to play. Now, remember, as a student of botany and zoology and a student of life science, you must remember this word. N-I-C-H-E, niche. Munda vandu environmental studies athwa environmental biology study madavaga adra bagge detail aagi heltivi nenpetkole niche annodondu word. Niche is nothing but the you can say it is an address, right? It is an address of a species, or it is an address of a individual or animal or plant, like that. Now, biodiversity supports large number of plant species and therefore greater variety of crops. Now, you just think of the advantage of having different types of plants instead of having only one type of plant. So, ಒಂದೇ ಒಂದು ತರ ಇದ್ರೆ ಅಲ್ಲಿ ಬಯೋಡೈವರ್ಸಿಟಿ ಇರಲ್ಲ, ಅದ್ರ ಬದಲು ಬಹಳಷ್ಟು ಬೇರೆ ಬೇರೆ ವೆರೈಟಿ ಇದ್ರೆ. ಓಕೆ, ಸೊ ಇಫ್ ಯು ಕ್ಯಾನ್ ಥಿಂಕ್ ಆಫ್ ಓಕೆ ಇಫ್ ಡಿಫ್ರೆಂಟ್ ಒಂದು ಸೆಕೆಂಡ್ ಇಫ್ ವೆರೈಟಿ ಆಫ್ ಲೈಫ್ ಎಕ್ಸಿಸ್ಟ್ ಆನ್ ದಿ ಅರ್ತ್ ಸೊ ಇಟ್ ವಿಲ್ ಸಪೋರ್ಟ್ ಮೋರ್ ಓಕೆ ಇಟ್ ವಿಲ್ ಸಪೋರ್ಟ್ more life. So that is the advantage. Then protect freshwater resources, promote soil formation and production, provide nutrient storage and recycling. Okay, and it increases ecosystem productivity, that I already told you. So it aids in breaking down pollutants. So biodiversity jaasti iddaga pollutants na bega break down maadabodu nature. So pollution level can be controlled very easily if the biodiversity is more, and climate will be more stable. This is very important. Okay, now you know nowadays what is happening, the climate is changing so rapidly. Suddenly there will be a rain, suddenly there will be a hot climate, and suddenly there will be cold. So such climate instability is mainly due to the loss of biodiversity. If biodiversity can be maintained, so it will help in maintaining climate stability. That is one very important use of maintaining biodiversity. Okay, and natural disasters. Natural disaster andre eno, flood, amele earthquake, ee tara ella agutala. So aa tara enadru natural calamity aadra, so adrinda recover ago rate enidhi alva, that will be very easy, right? Okay, the nature can recover very easily if the biodiversity is more. Okay, now like this you can think of many uses of biodiversity. Remember, it is very vague. You can add your own points, right? I have just mentioned some of the points. ನಿಮ್ಗೆ ಯಾವ್ದು ಇಂಪಾರ್ಟೆಂಟ್ ಅನ್ಸುತ್ತೋ ಅದನ್ನ ನೀವೇ ಆ್ಯಡ್ ಮಾಡ್ಬೋದು. ಸೊ ದೀಸ್ ಆರ್ ಜಸ್ಟ್ ಮೈ ಪಾಯಿಂಟ್ಸ್. ಓಕೆ, ದ್ಯಾಟ್ಸ್ ಅಬೌಟ್ ಇಂಪಾರ್ಟೆನ್ಸ್ ಆಫ್ ಬಯೋ ಡೈವರ್ಸಿಟಿ. ಸೊ ಬಿಫೋರ್ ಐ ಗೋ ಟು ದ ನೆಕ್ಸ್ಟ್ ಟಾಪಿಕ್, ದಟ್ ಈಸ್ ಟ್ಯಾಕ್ಸಾನಮಿ, ಐ ಜಸ್ಟ್ ವಾಂಟ್ ಟು ಆಸ್ಕ್ ಯು ಇಫ್ ಯು ಹ್ಯಾವ್ ಎನಿ ಐಡಿಯಾ, ಇಫ್ ಯು ಹ್ಯಾವ್ ಎನಿ ಪಾಯಿಂಟ್ಸ್.
ರಿಗಾರ್ಡಿಂಗ್ ಇಂಪಾರ್ಟೆನ್ಸ್ ಆಫ್ ಬಯೋಡೈವರ್ಸಿಟಿ. ಸೊ ನಿಮ್ಮ ಪ್ರಕಾರ ಭೂಮಿ ಮೇಲೆ ಬಯೋಡೈವರ್ಸಿಟಿ ಇರೋದ್ರಿಂದ ಮತ್ತೆ ಏನಾದರೂ ಯೂಸಸ್ ಇದೆಯಾ? ಕ್ಯಾನ್ ಎನಿ ಒನ್ ಟೆಲ್ ಮಿ ಎನಿ ಯೂಸ್ ಆಫ್ ಬಯೋಡೈವರ್ಸಿಟಿ? ವೈ ವಿ ಶುಡ್ ಹ್ಯಾವ್ ಬಯೋಡೈವರ್ಸಿಟಿ? ಭೂಮಿ ಮೇಲೆ ಬಯೋಡೈವರ್ಸಿಟಿ ಏನಕ್ಕಿರಬೇಕು? ಎಲ್ಲ ಪ್ಲಾಂಟು ಎನಿಮಲ್ಲು ಬೇರೆ ಎನಿಮಲ್ ಎಲ್ಲ ಕತ್ತರಿಸಿ ಹಾಕಿ ಬರೀ ಹ್ಯೂಮನ್ ಮಾತ್ರ ಇದ್ರೆ ನಡೆಯುತ್ತಾ? No, sir. No, that is not the answer. You tell me any use. So for evolution. Generally? Evolution. Evolution. Okay, evolution is possible only if biodiversity can exist. Okay, fine. Matte? Anyone? Asma Banu, you have any answer? I think my video is not, my camera is not on. Okay, don't worry about that. I think now I am visible. Oh, somebody is closing me. Huh. Matte another answer is in right? I hope you people. Sir, ಏನಿದೆ ಇದೆ ಫುಡ್ ಡಿಸ್ಟರ್ಬ್ ಆಗುತ್ತೆ. ಹಾಂ, ವೆರಿ ಗುಡ್. ಒಂದೇ ತರದ ಫುಡ್ ತಿನ್ನೋ ಬದಲು ಬಹಳಷ್ಟು ವೆರೈಟಿ ಫುಡ್ ತಿನ್ಬೋದಲ್ವಾ ಬಯೋಡೈವರ್ಸಿಟಿ ಇದ್ರ? ಓಕೆ, ದಟ್ಸ್ ಆಲ್ಸೋ ಗುಡ್ ಆನ್ಸರ್. ಓಕೆ ದೆನ್, ಸೊ ಯು ಕ್ಯಾನ್. ಹಾಂ ಸರ್, ಎನ್ವಿರಾನ್ಮೆಂಟ್ ಬ್ಯಾಲೆನ್ಸ್ ಆಗುತ್ತೆ. ಹಾಂ, ದಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಯೂಸ್. ದಟ್ಸ್ ವಾಟ್ ಐ ಟೋಲ್ಡ್ ಯು. ಬಯೋಡೈವರ್ಸಿಟಿ ಇಲ್ಲ ಅಂದ್ರ ಬ್ಯಾಲೆನ್ಸ್ ಇರಲ್ಲ. ಸೊ ಬ್ಯಾಲೆನ್ಸ್ ಅಂದ್ರೆ ಏನು? ಕ್ಲೈಮೇಟ್ ಚೇಂಜಸ್, ಅದೆಲ್ಲ ಕಂಟ್ರೋಲ್ ಆಗಲ್ಲ. ಸೊ ಇಟ್ ವಿಲ್ ಬಿ ವೆರಿ ಡೇಂಜರಸ್. ಸೊ ಟು ಹ್ಯಾವ್ ಅ ಬ್ಯಾಲೆನ್ಸ್ಡ್ ಇಕೋಸಿಸ್ಟಮ್ ಆರ್ ಬ್ಯಾಲೆನ್ಸ್ಡ್ ಎನ್ವಿರಾನ್ಮೆಂಟ್, ಯು ಡೆಫಿನೆಟ್ಲಿ ಹ್ಯಾವ್ ಟು ಮೇಂಟೈನ್ ದಿ ಬಯೋಡೈವರ್ಸಿಟಿ. ಸೊ ದೇರ್ ಫೋರ್ ನಿಮಗೆ ಫಾರೆಸ್ಟ್ನಿಂದ ಡೈರೆಕ್ಟ್ ಆಗಿ ಏನು ಯೂಸ್ ಇಲ್ಲದೆ ಇದ್ರೂ ಅದರಿಂದ ಇಡೀ ಭೂಮಿಗೆ ಬೇರೆ ಎಲ್ಲ ಎನಿಮಲ್ಗೂ ಇಂಪಾರ್ಟೆನ್ಸ್ ಇರೋದ್ರಿಂದ ನೀವು ಅದನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ದಟ್ ಈಸ್ ದ ಇಂಪಾರ್ಟೆನ್ಸ್ ಆಫ್ ಬಯೋಡೈವರ್ಸಿಟಿ. ಯು ಮಸ್ಟ್ ಆಲ್ವೇಸ್ ರಿಸ್ಪೆಕ್ಟ್ ಆ್ಯಂಡ್ ಯು ಮಸ್ಟ್ ಆಲ್ವೇಸ್ ಅಪ್ರಿಷಿಯೇಟ್ ದ ಬಯೋಡೈವರ್ಸಿಟಿ, ಆಲ್ ಅದರ್ ಎನಿಮಲ್ಸ್, ಪ್ಲಾಂಟ್ಸ್ ಎಟ್ಸೆಟ್ರಾ. ಯು ಮಸ್ಟ್ ಹ್ಯಾವ್ ಅ ಹೆಲ್ದಿ ರಿಸ್ಪೆಕ್ಟ್ ಬಿಕಾಸ್ ದೇ ಆರ್ ಪಾರ್ಟ್ ಆಫ್ ದಿ ಎನ್ವಿರಾನ್ಮೆಂಟ್, ದೇ ಆರ್ ಪಾರ್ಟ್ ಆಫ್ ಅರ್ತ್. ಸೊ ದೇ ಆಲ್ಸೋ ಹ್ಯಾವ್ ಈಕ್ವಲ್ ಇಂಪಾರ್ಟೆನ್ಸ್. ನಾವೇನು ಅನ್ಕೊಂಬಿಟ್ಟಿದ್ದೀವಿ ಅಂದರೆ ಹ್ಯೂಮನ್ನು, ನಮ್ಮ ಪ್ರಾಬ್ಲಮ್ ಏನು ಅಂದ್ರೆ ವಿ ಆರ್ ದ ಮೋಸ್ಟ್ ಇಂಪಾರ್ಟೆಂಟ್ ಎನಿಮಲ್ಸ್ ಆನ್ ದಿಸ್ ಅರ್ತ್. ಸೊ ದಿಸ್ ಈಸ್ ಅವರ್ ಅಟಿಟ್ಯೂಡ್. ಓಕೆ, ಐ ಥಿಂಕ್ ಸಮ್ ಆಫ್ ಯು ಹ್ಯಾವ್ ದಿಸ್ ಅಟಿಟ್ಯೂಡ್ ಅಲ್ವಾ? ಭೂಮಿ ಮೇಲಿರೋ ಎಲ್ಲ ಪ್ಲಾಂಟು ಎಲ್ಲ ಎನಿಮಲ್ಲು ನಮ್ಮ ಸಲುವಾಗಿನೇ ಇರೋದು, ನಾವೇ ಶ್ರೇಷ್ಠ. ಓಕೆ, ಬೇರೆ ಯಾವುದೋ ಎನಿಮಲ್ಲು ಭೂಮಿಯಿಂದ ಹೋದ್ರೆ ಏನು ಸಮಸ್ಯೆ ಇಲ್ಲ, ನಾವು ಹೋದ ಮಾತ್ರ ಪ್ರಾಬ್ಲಮ್. ರಿಮೆಂಬರ್, ಫಾರ್ ಅರ್ತ್ ಈಚ್ ಅಂಡ್ ಎವ್ರಿ ಎನಿಮಲ್ ಈಸ್ ಈಕ್ವಲಿ ಇಂಪಾರ್ಟೆಂಟ್. ನಿಮಗೆ ನೀವು ಇಂಪಾರ್ಟೆಂಟ್ ಇರ್ಬೋದು, ಆದರೆ ನೇಚರ್ಗೆ, ಈಗ ಫಾರ್ ಎಕ್ಸಾಂಪಲ್ಲು ನೇಚರ್ಗೆ ನೀವೆಷ್ಟು ಇಂಪಾರ್ಟೆಂಟು ಅಷ್ಟೇ ಇಂಪಾರ್ಟೆಂಟು ಒಂದು ಡೀರು, ಒಂದು ಟೈಗರು, ಈವನ್ ಒಂದು ಕಾಕ್ರೋಚ್. ರೈಟ್, ನೇಚರ್ ವಿಲ್ ನಾಟ್ ಡೂ ಎನಿ ಡಿಫ್ರೆನ್ಸ್. ನೇಚರ್ ಈಸ್ ಇಂಪಾರ್ಷಿಯಲ್. ರೈಟ್, ಸೊ ನೇಚರ್ಗೆ ಕಾಕ್ರೋಚು ಅಷ್ಟೇ ಇಂಪಾರ್ಟೆಂಟು, ನಾವು ಅಷ್ಟೇ ಇಂಪಾರ್ಟೆಂಟು. ರೈಟ್, ಸೊ ವಿ ಮಸ್ಟ್ ಅಂಡರ್ಸ್ಟ್ಯಾಂಡ್ ದಿಸ್. ಆ್ಯಂಡ್ ರಿಮೆಂಬರ್, ವಿ ಕೆನಾಟ್ ಸರ್ವೈವ್ ವಿತೌಟ್ ಬಯೋಡೈವರ್ಸಿಟಿ. ನಾವೇನು ಹ್ಯೂಮನ್ಸ್ ಇದೀವಲ್ವ, ಭೂಮಿ ಮೇಲಿರೋ ಬಯೋಡೈವರ್ಸಿಟಿ ಹೋಯಿತು ಅಂದ್ರೆ ನಾವು ಬದುಕೋಕ್ಕಾಗಲ್ಲ. ಆದರೆ ನೇಚರು, ಅರ್ಥು, ಇಟ್ ಕ್ಯಾನ್ ಸರ್ವೈವ್ ವಿತೌಟ್ ಹ್ಯೂಮನ್ ಬೀಯಿಂಗ್ಸ್. ಐ ಹೋಪ್ ಯು ವಿಲ್ ಅಗ್ರಿ ವಿತ್ ಮೀ. ಭೂಮಿ ಮೇಲಿರೋ ಎಲ್ಲ ಹ್ಯೂಮನ್ನು ಎಕ್ಸ್ಟಿಂಕ್ಟ್ ಆಗಿ ಹೋದ್ರೆ ಭೂಮಿಗೆ ಏನಾದರೂ ಆಗತ್ತಾ? ಭೂಮಿಗೌಡ, ಐ ಆಮ್ ಯೂಸಿಂಗ್ ಯುವರ್ ನೇಮ್ಸ್ ರೈಟ್. ಓಕೆ, ಶೀಕ್ ಭೂಮಿಗೌಡ, ಆರ್ ಯು ದೇರ್? ಎಸ್ ಸರ್. ಹಾ, ಭೂಮಿ ಮೇಲೆ ನಿಮ್ಮ ಹೆಸರು ಇದೆಯಲ್ಲ ಅದಕ್ಕೆ ಕೇಳ್ತಿದ್ದೀನಿ. ಹಾ, ಹ್ಯೂಮನ್ಸ್ ಎಲ್ಲ ಎಕ್ಸ್ಟಿಂಕ್ಟ್ ಆದ್ರೆ ಅರ್ತ್ಗೆ ಏನಾದರೂ ಡಿಫ್ರೆನ್ಸ್ ಆಗುತ್ತಾ? ನೋ ಸರ್. ನೋ, ಬಟ್ ಬಯೋಡೈವರ್ಸಿಟಿ ಇಲ್ಲ ಅಂದರೆ ನಮಗೆ ಡಿಫ್ರೆನ್ಸ್ ಆಗುತ್ತೆ. ದ್ಯಾಟ್ ಪಾಯಿಂಟ್ ಯು ರಿಮೆಂಬರ್. ಓಕೆ, ಡೋಂಟ್ ಬಿ ಇನ್ ಅ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ದ್ಯಾಟ್ ವಿ ಆರ್ ಇಂಪಾರ್ಟೆಂಟ್. ಫಾರ್ ನೇಚರ್ ವಿ ಆರ್ ನಥಿಂಗ್. ಓಕೆ, ವಿ ನೀಡ್ ನೇಚರ್, ನೇಚರ್ ಡಸಂಟ್ ನೀಡ್ ಅಸ್. ಓಕೆ, ಸೊ ದ್ಯಾಟ್ ಪಾಯಿಂಟ್ ಯು ರಿಮೆಂಬರ್. ನೆಕ್ಸ್ಟ್ ಟೈಮು ಪರಿಸರವನ್ನು ಉಳಿಸ್ತೀವಿ ಹಂಗೆ ಹಿಂಗೆ ಅಂತ ಹೇಳುವಾಗ ನೆನ್ಪಿಟ್ಕೊಳ್ಳಿ, ಪರಿಸರನ ನಾವು ಉಳಿಸೋ ಅವಶ್ಯಕತೆ ಇಲ್ಲ, ಅದು ಗೊತ್ತಿದೆ ಹೆಂಗೆ ಬದುಕಬೇಕು ಅಂತ.
only we have to survive, right? Okay, that discussion is not need to be continued. Let us continue with the next topic, that is principles of animal classification. Now, there is a branch of biology which is called taxonomy, right? Now, what is taxonomy? Taxonomy is the systematics. Idanna now systematics antanu helthevi. Classification ge innond hesareno taxonomy anthe helu. So botany nallu taxonomy ide, zoology nallu taxonomy ide. Taxonomy is a branch which deals with classification of animals and plants. So simply classification, right? So taxonomy is the branch which deals with the classification of plants and animals. And here we are going to study the principles of animal classification only. Andra animals na classify madtivalva adrudu principles bagge discuss madona. Now the first question is, first and very important question for you people is, why there is a necessity of classification? Now I have another question for you people. Remember, this class is going to be interactive class and you have to respond. Nanu ee animal classification hogodukkinta modlo nimge ond question kelthene. My question is, okay, nimma manenalle ನೀವು ಸ್ಟಡಿ ಮಾಡೋದಕ್ಕೆ ಅಂತ ಬಹಳಷ್ಟು ನೋಟ್ಬುಕ್ಕು ಟೆಕ್ಸ್ಟ್ ಬುಕ್ಕು ಸಬ್ಜೆಕ್ಟ್ ಬುಕ್ ಎಲ್ಲ ಇಟ್ಕೊಂಡಿರ್ತೀರ. ಐ ಡೋಂಟ್ ನೋ ಹೌ ಮೆನಿ ಆಫ್ ಯು ಓಕೆ ಕೀಪ್ ಇಟ್ ಆರ್ಗನೈಸ್ಡ್. ಸೊ ನಿಮ್ಮ ಟೆಕ್ಸ್ಟ್ ಬುಕ್ಸು ಅವನ್ನೆಲ್ಲ ನೀವು ಯಾವ ಥರ ಇಟ್ಕೋತೀರ ಮನೆಯಲ್ಲಿ? ನಿಮ್ಮ ಸ್ಟಡಿ ಮೆಟೀರಿಯಲು ಟೆಕ್ಸ್ಟ್ ಬುಕ್ಕು ನೋಟ್ಬುಕ್ಕು ಪೇಪರ್ಸು ಜರ್ನಲ್ಸು, ಆರ್ ಯು ಗೋಯಿಂಗ್ ಟು ಕೀಪ್ ಇಟ್ ಇನ್ ಅ ಸಿಸ್ಟಮ್ಯಾಟಿಕ್ ಮ್ಯಾನರ್, ಆರ್ ಯು ಗೋಯಿಂಗ್ ಟು ಥ್ರೋ ಇಟ್ ರ್ಯಾಂಡಮ್ಲಿ? ನಾವು ನಿಶ್ಚಿತ ಸಿಸ್ಟಮ್ಯಾಟಿಕ್ ಅನ್ನ ನೀವು ನಿಮ್ ಟೆಕ್ಸ್ಟ್ ಬುಕ್ ಅವನ್ನೆಲ್ಲ ಯಾವ ತರ ಇಟ್ಕೋತೀರ? ಇನ್ ವಾಟ್ ವೇ ಯು ಆರ್ ಸಿಸ್ಟಮ್ಯಾಟಿಕ್, ಯು ಟೆಲ್ ಮಿ ಹೆಂಗೆ ಅದೇ ಜೋಡಿಸೋದು? ಕ್ಲೀನ್ ಆಗಿ ಇಟ್ಕೊಳ್ಳೋದು. ಕ್ಲೀನ್ ಆಗಿ ಅಂದ್ರೆ ಧೂಳು ಜಾಡಿಸಿ ಇಡ್ತೀರಾ? ಸಿಸ್ಟಮ್ಯಾಟಿಕ್ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ, ಈಗ ನಮ್ಮ ಹತ್ರ ಬುಕ್ಸ್ ಅಂತ ಅಂದ್ರೆ ನಮ್ಮ ಹತ್ರ ತುಂಬಾ ಸಬ್ಜೆಕ್ಟ್ಸ್ ಇರುತ್ತೆ, ಆ ಸಬ್ಜೆಕ್ಟ್ ನ ಒಂದೊಂದ್ ಕಡೆ ಅದಕ್ಕೆ ಸಂಬಂಧಪಟ್ಟಂತದ್ದು. ಈಗ ಫಾರ್ ಎಕ್ಸಾಂಪಲ್ ಇದು ಬಯಾಲಜಿ ಅಂತ ತಕೊಂಡ್ರೆ ಬಯಾಲಜಿ ನೋಟ್ಸ್ ಟೆಕ್ಸ್ಟ್ ಬುಕ್ಸ್ ಸರ್ ಎಕ್ಸಾಂಪಲ್ ಕೊಟ್ಟಿದ್ದು. ಹಾ, ಜುವಾಲಜಿ ಅಂತ ಬಂದ್ರೆ ಅದ್ರ ನೋಟ್ಸ್, ಅದ್ ಏನ್ ರಫ್ ವರ್ಕ್ಸ್ ಇರುತ್ತೆ ಟೆಕ್ಸ್ಟ್ ಬುಕ್ಸ್, ಅದಕ್ಕೆ ಸಂಬಂಧಪಟ್ಟಂಗೆ ಒಂದ್ ಕಡೆ ಇಡ್ತೀರ. ಕೆಮಿಸ್ಟ್ರಿ ಎಲ್ಲ ಇನ್ನೊಂದ್ ಕಡೆ ಇಡ್ತೀರ, ಕರೆಕ್ಟ್ ಅಲ್ವಾ? ಯಾಕೆ? ವಾಟ್ ಇಸ್ ದ ರೀಸನ್ ಫಾರ್ ದಟ್? ಈಸಿಯಾಗಿ ಸಿಗ್ಲಿ ಅಂತ ಸರ್. ವೆರಿ ಗುಡ್. ಓಕೆ, ಸೊ ಈಗ ಇಮ್ಯಾಜಿನ್ ಮಾಡಿ, ಸಡನ್ ಆಗಿ ನೀವು ಕೆಮಿಸ್ಟ್ರಿ ಯಾವುದೋ ಒಂದು ಪಾಯಿಂಟ್ ನ ಓದ್ಬೇಕು ಅನ್ನುವಾಗ ಅದು ಎಲ್ಲಿದೆ ಅಂತ ಗೊತ್ತಾಗೋದು, ಅದು ಎಲ್ಲಿದೆ ಅಂತ ಈಸಿಯಾಗಿ ಸಿಗೋದು ಯಾವಾಗ ಅಂದ್ರೆ ಓನ್ಲಿ ಇಫ್ ಯು ಹ್ಯಾವ್ ಕೆಪ್ಟ್ ಇಟ್ ಸಿಸ್ಟಮ್ಯಾಟಿಕಲಿ. ಅದ್ರ ಬದಲು ಸುಮ್ಮನೆ ತಗೊಂಡೋಗಿ ಡಂಪ್ ಮಾಡಿದ್ರೆ ಅಲ್ಲಿ ಸಿಗಲ್ಲ. ಸೊ ಇಟ್ ಬಿಕಮ್ಸ್ ವೆರಿ ಈಸಿ ಟು ಸ್ಟಡಿ ಇಫ್ ಯು ಹ್ಯಾವ್ ಕೆಪ್ಟ್ ಯುವರ್ ಮೆಟೀರಿಯಲ್ಸ್ ಇನ್ ಅ ಸಿಸ್ಟಮ್ಯಾಟಿಕ್ ವೇ. ದಟ್ಸ್ ವೈ ಯು ನೀಡ್ ಟು ಅರೇಂಜ್. ಇದನ್ನು ನೀವು ಎಲ್ಲ ಕಡೆ ನೋಡ್ತೀರ. ಯು ಗೋ ಟು ದ ಕಿಚನ್, ನಿಮ್ಮ ಮನೆಯಲ್ಲಿರೋ ಅಡುಗೆ ಮನೆಗೆ ಹೋಗಿ, ನಿಮ್ಮಮ್ಮ ಮೆಟೀರಿಯಲ್ನ ಸುಮ್ಮನೆ ಎಲ್ಲೆಲ್ಲೋ ಬೀಸಾಕಿರಲ್ಲ. ಓಕೆ, ಸೊ ಅವರು ಒಗ್ಗರಣೆ ಡಬ್ಬಿನ ಒಂದು ಕಡೆ ಇಟ್ಟಿರ್ತಾರೆ, ದೊಡ್ಡ ಪಾತ್ರೆ ಒಂದು ಕಡೆ ಇಟ್ಟಿರ್ತಾರೆ, ಸ್ಪೂನ್ಸ್ನ ಒಂದು ಕಡೆ ಇಟ್ಟಿರ್ತಾರೆ. ಓಕೆ, ಸೊ ಅಕ್ಕಿ ಒಂದು ಕಡೆ ಇರುತ್ತೆ. ಸೊ ಯುವರ್ ಮದರ್ ಈಸ್ ಅ ಗುಡ್ ಟ್ಯಾಕ್ಸಾನಮಿಸ್ಟ್ ಬಿಕಾಸ್ ಶಿ ಹ್ಯಾಸ್ ಕೆಪ್ಟ್ ದ ಕಿಚನ್ ವೆರಿ ನೀಟ್ಲಿ, ರೈಟ್? ಒಂದೊಂದು ಸಾರಿ ಆ ಟ್ಯಾಕ್ಸಾನಮಿ ನಿಮಗೆ ಗೊತ್ತಿಲ್ಲ ಅಂದ್ರೆ ಕದ್ದು ಬೆಲ್ಲ ತಿನ್ನಬೇಕು ಅಂದ್ರೆ ಎಲ್ಲಿದೆ ಅಂತ ನಿಮ್ಗೆ ಗೊತ್ತಿರಲ್ಲ. ಓಕೆ, ಇಫ್ ಯು ನೋ ದ ಟ್ಯಾಕ್ಸಾನಮಿ ಆಫ್ ಯುವರ್ ಕಿಚನ್ ದೆನ್ ಯು ಕ್ಯಾನ್ ಗೋ ಆ್ಯಂಡ್ ಗೆಟ್ ಫುಡ್ ಯು ವಾಂಟ್. ಎಮ್ ಐ ರೈಟ್? ಆ್ಯಂಡ್ ಯು ಗೋ ಟು ಅ ಸ್ಟೋರ್, ಯಾವುದಾದ್ರೂ ಒಂದು ಕಿರಾಣಿ ಶಾಪು ಅಥವಾ ದೊಡ್ಡದೊಂದು ಮೆಗಾ ಸ್ಟೋರ್ಗೆ ಹೋಗಿ ಅಲ್ಲಿ ಸೆಕ್ಷನ್ ಮಾಡಿರ್ತಾರೆ. ಸೊ ಒಂದೊಂದು ಒಂದೊಂದು ಪಾತ್ರ ಐಟಮ್ ಒಂದು ಕಡೆ ಇಟ್ಟಿರ್ತಾರೆ ಈ ಥರ. ನಾವು ಯು ಸಿ ಕ್ಲಾಸಿಫಿಕೇಶನ್, ಯು ಸಿ ಸಿಸ್ಟಮ್ಯಾಟಿಕ್ಸ್ ಎವ್ರಿವೇರ್. ಓಕೆ, ನಿಮ್ಮ ಮನೆಯಲ್ಲಿ, ನಿಮ್ಮ ಸ್ಟಡಿ ರೂಮ್ನಲ್ಲೂ ಸಿಸ್ಟಮ್ಯಾಟಿಕ್ಸ್ ಇದೆ, ನಿಮ್ಮ ಮನೆಯಲ್ಲಿ ಕಿಚನ್ನಲ್ಲಿ ಸಿಸ್ಟಮ್ಯಾಟಿಕ್ ಇದೆ, ಕಿರಾಣಿ ಶಾಪ್ನಲ್ಲೂ ಸಿಸ್ಟಮ್ಯಾಟಿಕ್ ಇದೆ. ಸೊ
ಕಾಲೇಜಿಗೆ ಬಂದ್ರೆ ನಾವು ಸುಮ್ಮನೆ ರ್ಯಾಂಡಮ್ ಆಗಿ ನಿಮ್ಮನ್ನ ಎಲ್ಲೆಲ್ಲೋ ಕೂಡಿಸಿ ಪಾಠ ಮಾಡೋಕ್ಕಾಗತ್ತಾ? ನೋ, ವಿ ಡಿವೈಡ್ ಯು. ನಾವು ಡಿವೈಡ್ ಮಾಡ್ತೀವಿ, ಏನು ಬಿ ಎ ಸ್ಟೂಡೆಂಟ್ಸ್ ಬೇರೆ, ಬಿ ಎಸ್ ಸಿ ಸ್ಟೂಡೆಂಟ್ಸ್ ಬೇರೆ, ಬಿ ಕಾಮ್ ಸ್ಟೂಡೆಂಟ್ಸ್ ಬೇರೆ ಅಂತ. ಬಿ ಎಸ್ ಸಿನಲ್ಲಿ ಮತ್ತೆ ಡಿವೈಡ್ ಮಾಡ್ತೀವಿ, ಪಿ ಸಿ ಎಂ ಸ್ಟೂಡೆಂಟ್ಸ್ ಬೇರೆ, ಸಿ ಬಿ ಜೆಡ್ ಸ್ಟೂಡೆಂಟ್ಸ್ ಬೇರೆ, ಪಿ ಎಂ ಸಿ ಎಸ್ ಬೇರೆ ಅಂತ. ಮತ್ತೆ ಸಿ ಬಿ ಜೆಡ್ನಲ್ಲಿ ಮತ್ತೆ ಡಿವೈಡ್ ಮಾಡ್ತೀವಿ, ಫಸ್ಟ್ ಇಯರ್ನವ್ರು ಬೇರೆ, ಸೆಕೆಂಡ್ ಇಯರ್ನವ್ರು ಬೇರೆ, ಥರ್ಡ್ ಇಯರ್ನವ್ರು ಬೇರೆ ಅಂತ. ಫಸ್ಟ್ ಇಯರ್ನಲ್ಲಿ ಮತ್ತೆ ಡಿವೈಡ್ ಮಾಡ್ತೀವಿ, ಬ್ಯಾಚ್ ಒನ್, ಬ್ಯಾಚ್ ಟು, ಬ್ಯಾಚ್ ತ್ರೀ, ಫೈವ್. ಬಿಕಾಸ್ ವಿ ಡಿವೈಡ್ ಸ್ಟೂಡೆಂಟ್ಸ್ ಸಿಸ್ಟಮ್ಯಾಟಿಕಲಿ ಸೋ ದ್ಯಾಟ್ ವಿ ಕ್ಯಾನ್ ಕಂಡಕ್ಟ್ ದ ಕ್ಲಾಸಸ್ ವೆರಿ ಈಸಿಲಿ. ನಾವು ಯು ಥಿಂಕ್ ಆಫ್, ಐ ವಿಲ್ ಕಮ್ ಬ್ಯಾಕ್, ದ ಎಕ್ಸಾಂಪಲ್ ಹ್ಯಾಸ್ ಬಿಕಮ್ ಟೂ ಮಚ್ ಜನರಲ್. ನಾವು ಐ ವಿಲ್ ಕಮ್ ಬ್ಯಾಕ್ ಹಿಯರ್, ಜಸ್ಟ್ ಥಿಂಕ್ ಆಫ್. ಓಕೆ, ನಾವು ಜಸ್ಟ್ ಥಿಂಕ್ ಆಫ್ ದಿ ಅನಿಮಲ್ಸ್. ಭೂಮಿ ಮೇಲೆ ಅನಿಮಲ್ಸ್ ಎಷ್ಟೊಂದಿದ್ದಾವೆ, ಮಿಲಿಯನ್ ಗಟ್ಟಲೆ ಅನಿಮಲ್ಸ್ ಇದಾವೆ. ಓಕೆ, ಈ ಅನಿಮಲ್ಗಳನ್ನ ನೀಟಾಗಿ ಕ್ಲಾಸಿಫೈ ಮಾಡದೇ ಇದ್ರೆ ಇದನ್ನ ಸ್ಟಡಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಇಟ್ ಬಿಕಮ್ಸ್ ವೆರಿ ಡಿಫಿಕಲ್ಟ್ ಟು ಸ್ಟಡಿ ಓಕೆ ದಿ ಅನಿಮಲ್ಸ್. ಅನಿಮಲ್ಸ್ನ ನೀವು ಸ್ಟಡಿ ಮಾಡೋದಕ್ಕೆ ಅದು ಯಾವುದಾದ್ರೂ ಥರದ ಸ್ಟಡಿ ಇರಲಿ, ಅದು ಫಿಸಿಯೋಲಾಜಿಕಲ್ ಸ್ಟಡಿ ಏನಾದರೂ ಇರಲಿ, ಸೊ ಇಫ್ ಯು ವಾಂಟ್ ಟು ಸ್ಟಡಿ ದ ಅನಿಮಲ್ಸ್ ಯು ನೀಡ್ ಟು ಕ್ಲಾಸಿಫೈ ದ್ಯಾಮ್. ಮೊದಲು ಅವನ್ನ ಕ್ಲಾಸಿಫೈ ಮಾಡಬೇಕಾಗತ್ತೆ, ಗ್ರೂಪ್ ಮಾಡಬೇಕಾಗತ್ತೆ. ಗ್ರೂಪ್ ಮಾಡಿದ್ಮೇಲೆ ಅನಿಮಲ್ಸ್ನ ಸ್ಟಡಿ ಮಾಡ್ಬೋದು. ಸೊ ಐ ಥಿಂಕ್ ಯು ಆಲ್ರೆಡಿ ಸ್ಟಾರ್ಟೆಡ್ ವಿತ್ ದ ಸ್ಟಡಿ ಆಫ್ ಪ್ರೋಟೋಜೋವಾನ್ಸ್. ಸೊ ಸರ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದಾರೆ ಅನ್ಕೋತೀನಿ, ಪ್ರೋಟೋಜೋವಾ ಅಥವಾ ಪೊರಿಫೆರ ಯಾವುದೋ ಒಂದು. ಸೊ ಅಲ್ಲಿ ಏನಾಗುತ್ತೆ ಅಂದರೆ ಅದೊಂದು ಗ್ರೂಪ್, ಅದು ಆ ಥರ ಒಂದೇ ಥರ ಇರುವಂಥ ಎಲ್ಲ. ಈಗ ಅವರು ನಿಮ್ಮ ಫ್ರೆಂಡ್ ಹೇಳಿದ್ರಲ್ವ, ನಾವು ಜುವಾಲಜಿ ಟೆಕ್ಸ್ಟು, ಜುವಾಲಜಿ ನೋಟ್ಸು ಅದನ್ನೆಲ್ಲ ಒಂದೇ ಕಡೆ ಇಡ್ತೀವಿ ಸರ್ ಅಂತ. ಯಾಕೆಂದರೆ ಜುವಾಲಜಿ ಮೆಟೀರಿಯಲ್ ಎಲ್ಲ ಒಂದೇ ಕಡೆ ಸಿಗುತ್ತೆ. ಆ ಥರ ನಾವು ಪೋರಿಫೆರ ಅಂತ ಒಂದು ಗ್ರೂಪ್ನಲ್ಲಿ ಒಂದೇ ಥರ ಇರುವಂಥ ಎಲ್ಲ ಅನಿಮಲ್ನ ಆ ಗ್ರೂಪ್ನಲ್ಲಿ ಹಾಕಿದ್ದೀವಿ. ಸೊ ಇಟ್ ಬಿಕಮ್ಸ್ ವೆರಿ ಈಸಿ ಟು ಸ್ಟಡಿ ಲೈಕ್ ದ್ಯಾಟ್. ಅಫ್ ಕೋರ್ಸ್ ಯು ಕ್ಯಾನ್ ಚೇಂಜ್ ದ ಕ್ರೈಟೀರಿಯಾ. ಅಗೇನ್ ಐ ವಿಲ್ ಕಮ್ ಬ್ಯಾಕ್ ಟು ಯುವರ್ ಎಕ್ಸಾಂಪಲ್. ಸೊ ಭೂಮಿ ಟೋಲ್ಡ್ ಮೀ ದ್ಯಾಟ್ ಶಿ ವಿಲ್ ಕೀಪ್ ಆಲ್ ದ ಜುವಾಲಜಿ ಮೆಟೀರಿಯಲ್ಸ್ ಇನ್ ಒನ್ ಪ್ಲೇಸ್. ಐ ವಿಲ್ ಟೆಲ್ ಯು ಒನ್ ಮೋರ್ ಎಕ್ಸಾಂಪಲ್. ಸೊ ನಾನು ಎಲ್ಲ ಸಬ್ಜೆಕ್ಟ್ದು ಟೆಕ್ಸ್ಟ್ ಬುಕ್ನ ಒಂದು ಕಡೆ ಇಡ್ತೀನಿ, ಅದು ಕೆಮಿಸ್ಟ್ರಿದಾದರೂ ಇರಲಿ, ಬಾಟ್ನಿದಾದರೂ ಇರಲಿ, ಜುವಾಲಜಿದಾದರೂ ಇರಲಿ, ಎಲ್ಲ ನೋಟ್ಸ್ನ ಒಂದು ಕಡೆ ಇಡ್ತೀನಿ. ಓಕೆ, ಕೆಮಿಸ್ಟ್ರಿ, ಬಾಟ್ನಿ, ಜುವಾಲಜಿ ನೋಟ್ಸ್ ಒಂದು ಕಡೆ, ಎಲ್ಲ ರೆಕಾರ್ಡ್ಗಳನ್ನ ಒಂದು ಕಡೆ ಇಡ್ತೀನಿ, ಕೆಮಿಸ್ಟ್ರಿ, ಬಾಟ್ನಿ, ಜುವಾಲಜಿ. ದಿಸ್ ಈಸ್ ಅನದರ್ ಟೈಪ್ ಆಫ್ ಕ್ಲಾಸಿಫಿಕೇಷನ್, ರೈಟ್? ಸೊ ನೋಟ್ಸ್ ಒಂದು ಕಡೆ, ಟೆಕ್ಸ್ಟ್ ಬುಕ್ ಒಂದು ಕಡೆ, ರೆಕಾರ್ಡ್ಸ್ ಒಂದು ಕಡೆ, ರಫ್ ಮೆಟೀರಿಯಲ್ ಒಂದು ಕಡೆ. ಸೊ ಲೈಕ್ ದಿಸ್, ದಿಸ್ ಈಸ್ ಅನದರ್ ಕ್ಲಾಸಿಫಿಕೇಷನ್. ಲೈಕ್ ದಿಸ್ ಯು ಕ್ಯಾನ್ ಕೀಪ್ ದ ಮೆಟೀರಿಯಲ್ ಇನ್ ಎನಿ ವೇ. ಓಕೆ, ಸೊ ನೌ ಐ ಜಸ್ಟ್ ಟೋಲ್ಡ್ ಯು ದ ಇಂಪಾರ್ಟೆನ್ಸ್ ಆಫ್ ಕ್ಲಾಸಿಫಿಕೇಷನ್. ಯಾಕೆ ಕ್ಲಾಸಿಫಿಕೇಷನ್ನು ಇಂಪಾರ್ಟೆಂಟ್ ಅಂತ ಡೆಫಿನಿಷನ್ ಹೇಳ್ತಿದ್ದೀನಿ ಇಲ್ಲಿ. ಕ್ಲಾಸಿಫಿಕೇಷನ್ ಇಸ್ ದ ಸಿಸ್ಟಮ್ಯಾಟಿಕ್ ಗ್ರೂಪಿಂಗ್ ಆಫ್ ಆರ್ಗ್ಯಾನಿಸಮ್ಸ್ ಬೇಸ್ಡ್ ಆನ್ ಸ್ಟ್ರಕ್ಚರಲ್ ಆರ್ ಫಂಕ್ಷನಲ್ ಸಿಮಿಲಾರಿಟೀಸ್ ಆರ್ ಎವಲ್ಯೂಷನರಿ ಹಿಸ್ಟ್ರಿ. ಸರಿ, ನೀವು ಟೆಕ್ಸ್ಟ್ ಬುಕ್ನ ಸಬ್ಜೆಕ್ಟ್ ವೈಸ್ ಜೋಡಿಸ್ತಿರಲ್ವಾ, ಎನಿಮಲ್ನ ಯಾವ ಥರ ಜೋಡಿಸೋದು, ಎನಿಮಲ್ ಗ್ರೂಪ್ನ ಯಾವ ಥರ ಮಾಡೋದು ಅಂದ್ರೆ, ಹಿಯರ್ ವಿ ಕನ್ಸಿಡರ್ ದ ಕ್ಯಾರೆಕ್ಟರ್ಸ್. ಸೊ ಎಸ್ಪೆಷಲಿ ಸ್ಟ್ರಕ್ಚರಲ್ ಕ್ಯಾರೆಕ್ಟರ್. ಸೊ ನೋಡೋದಕ್ಕೆ ಒಂದೇ ಥರ ಎನಿಮಲ್ ಏನಿರುತ್ತೋ ಅವನ್ನೆಲ್ಲ ತೊಗೊಂಡೋಗಿ ಒಂದು ಗ್ರೂಪ್ನಲ್ಲಿ ಹಾಕ್ಬೋದು. ಸೊ ಈ ಥರ ನಾವು ಸಿಸ್ಟಮ್ಯಾಟಿಕ್ನ ಮಾಡ್ತೇವೆ. ಆ್ಯಕ್ಚುಲಿ ವಿ ಕನ್ಸಿಡರ್ ಎವಲ್ಯೂಷನರಿ ಆಸ್ಪೆಕ್ಟ್. ಸೊ ನೀವು ಫರ್ದರ್ ಕ್ಲಾಸಸ್ ಎಲ್ಲ ಸ್ಟಡಿ ಮಾಡ್ತಾ ಹೋದಾಗ ನಿಮ್ಗೆ ಗೊತ್ತಾಗುತ್ತೆ ಒಂದು ಗ್ರೂಪ್ನ ಕ್ರಿಯೇಟ್ ಮಾಡುವಾಗ ನಾವು ಯಾವ್ಯಾವ ಕ್ಯಾರೆಕ್ಟರ್ನ ಕನ್ಸಿಡರ್ ಮಾಡ್ತೀವಿ ಅನಿಮಲ್ನಲ್ಲಿ ಅಂತ. ಜನರಲ್ ಕ್ಯಾರೆಕ್ಟರ್ಸ್ ಅಂತ ಏನು ಸ್ಟಡಿ ಮಾಡ್ತಿರಲ್ವ, ದೇ ಆರ್ ನಥಿಂಗ್ ಬಟ್ ದ ಕ್ಯಾರೆಕ್ಟರ್ಸ್ ವಿಚ್ ಆರ್ ಯೂಸ್ಡ್ ಟು ಕ್ಲಾಸಿಫೈ ದಿ ಅನಿಮಲ್ಸ್. ಓಕೆ, ನೌ ಹಿಯರ್ ಅ ಪ್ರೊಸೆಸ್, ಅನದರ್ ಡೆಫಿನಿಷನ್ ಇಸ್ ಅ ಪ್ರೊಸೆಸ್ ಆಫ್ ಎಸ್ಟಾಬ್ಲಿಷಿಂಗ್, ಡಿಫೈನಿಂಗ್ ಅಂಡ್ ರ್ಯಾಂಕಿಂಗ್ ಟ್ಯಾಕ್ಸ್ ವಿದ್ ಇನ್ ಹೈರಾರಿಕಲ್ ಸೀರೀಸ್ ಆಫ್ ಗ್ರೂಪ್ಸ್. ಓಕೆ, ದ್ಯಾಟ್ಸ್ ಅಬೌಟ್ ದ ಡೆಫಿನಿಷನ್ ಆಫ್ ಟ್ಯಾಕ್ಸಾನಮಿ ಆರ್ ಡೆಫಿನಿಷನ್ ಆಫ್ ಕ್ಲಾಸಿಫಿಕೇಶನ್. ನೌ ನೆಕ್ಸ್ಟ್ ಒನ್ ಈಸ್ ಬೈನೋಮಿಯಲ್ ನಾಮಿನ್ಕ್ಲೇಚರ್. ದೇರ್ ಇಸ್ ಸಮಥಿಂಗ್ ಕಾಲ್ಡ್ ಬೈನೋಮಿಯಲ್ ನಾಮಿನ್ಕ್ಲೇಚರ್. ನೌ ಬೈನೋಮಿಯಲ್ ನಾಮಿನ್ಕ್ಲೇಚರ್ ಈಸ್ ಆಲ್ಸೋ ಕಾಲ್ಡ್ ಸೈಂಟಿಫಿಕ್ ನೇಮಿಂಗ್. ಓಕೆ, ವಿ ಆಲ್ಸೋ ಕಾಲ್ ಇಟ್ ಆಸ್ ಸೈಂಟಿಫಿಕ್ ನೇಮ್. ನೌ ಐ ಥಿಂಕ್ ಐ ಹೋಪ್ ಯು ಕ್ಯಾನ್ ಸಿ ದ ಪಿಕ್ಚರ್ ಆಫ್ ಆನ್ ಅನಿಮಲ್ ಆನ್ ದ ಸ್ಕ್ರೀನ್, ಆ್ಯಂಡ್ ಯು ಕ್ಯಾನ್ ಆಲ್ಸೋ ಸಿ ದ ಪಿಕ್ಚರ್ ಆಫ್ ವೆಜಿಟೇಬಲ್ ಆನ್ ದ ಸ್ಕ್ರೀನ್. ಓಕೆ, ನೌ ಯು ಟೆಲ್ ಮೀ ದ ನೇಮ್ ಆಫ್ ದ ಅನಿಮಲ್ ವಿಚ್ ಈಸ್ ವಿಸಿಬಲ್ ಆನ್ ಯುವರ್ ಸ್ಕ್ರೀನ್. ವಾಟ್ ಈಸ್ ದಟ್? ಟೈಗರ್. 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 ಇಸ್ ದೇರ್ ಎನಿ ಟೈಗರ್ಸ್? ಟೈಗರ್ ಇದೆಯಲ್ವಾ ಕನ್ನಡದಲ್ಲಿ ಏನು? ಹುಲಿ. ಹುಲಿ. ಹಿಂದಿನಲ್ಲಿ ಹುಲಿ. ಶೇರ್ ಗೊತ್ತಿಲ್ಲ.
ಗೊತ್ತಿರೋರು ಹೇಳಿ, ಗೊತ್ತಿಲ್ಲದೆ ಹಿಂದಿಗೆ ಹಿಂದಿನಲ್ಲಿ ಗೊತ್ತಿಲ್ಲ ಅನ್ನಲ್ಲ, ಅದಕ್ಕೆ ಬೇರೆ ಏನೋ ಹೇಳ್ತಾರೆ. ಹಾ, ಬಾಗ್. ಬಾಗ್ ಹಾ, ಇನ್ನೊಬ್ರು ಯಾರೋ ಶೇರ್ ಅಂತ ಹೇಳಿದ್ರು. ತಮಿಳಿನಲ್ಲಿ ಗೊತ್ತಿಲ್ಲ. ತಮಿಳಿನಲ್ಲಿ ಹೆಸರು ಎನಿ ಎನ್ ಎನಿ ಒನ್? ಪೂನೋಸ್ ತಮಿಳ್, ಮಲಯಾಳಿ, ಪುಲಿ. ರೈಟ್? ಸೊ ದಿಸ್ ಎನಿಮಲ್ ಹ್ಯಾಸ್ ಹಂಡ್ರೆಡ್ಸ್ ಆಫ್ ನೇಮ್ಸ್. Okay, it has a Kannada name, it has English name, it has Tamil name, it has Malayalam name, Odia name, Punjabi name. Now think of the confusion. Ig imagine made one the situation, imagine made Orissa dalliro anta obba student. Okay, nim thara BSc student irthare anta ankole, avro tiger mele eno ond study made ond paper na bardo nim kalustara. ಸೊ ಆ ಪೇಪರ್ನಲ್ಲಿ ಅವರು ಆ ಎನಿಮಲ್ ಹೆಸರನ್ನ ಒಡಿಯಾದಲ್ಲಿ ಬರೀತಾರೆ, ಅಂದರೆ ಒರಿಸ್ಸಾ ಲ್ಯಾಂಗ್ವೇಜ್ನಲ್ಲಿ ಬರೆದು ಕಳಿಸ್ತಾರೆ. ಸೊ ನಾನು ಈ ಥರ ಎನಿಮಲ್ನ ನಮ್ಮ ಮನೆ ಹತ್ರ ಇರೋ ಅಥವಾ ನಮ್ಮ ಊರ ಹತ್ರ ಇರೋ ಫಾರೆಸ್ಟ್ನಲ್ಲಿ ನೋಡಿದೆ, ಅದು ಈ ಥರ ಬಿಹೇವ್ ಮಾಡ್ತಾ ಇತ್ತು ಅಂತ ಬರುತ್ತೆ. ಸೊ ಯು ವಿಲ್ ಗೆಟ್ ದ ಲೆಟರ್ ಆರ್ ಯು ವಿಲ್ ಗೆಟ್ ದ ಪೇಪರ್. ನಾವು ವೆನ್ ಯು ರೀಡ್ ದ್ಯಾಟ್, ನೀವು ಇಲ್ಲಿ ಕರ್ನಾಟಕದಲ್ಲಿ ಕೂತ್ಕೊಂಡು ಆ ಪೇಪರ್ನ ಓದಿದಿರಿ ಅಂತ ಅಂದ್ಕೊಳ್ಳಿ. ಸೊ ಅವರು ತಮ್ಮ ಊರಿನಲ್ಲಿ ಆ ಎನಿಮಲ್ಗೆ ಏನಂತ ಹೇಳ್ತಾರೆ ಅಂತ ಬರೆದಿರ್ತಾರೆ. Now, if you read that paper, you cannot understand which animal, okay? So, which animal they are talking about, right? So, avaru yav animal bagge barididdara anta nimage gotta agala. Imagine made, neevu bari India dalla. You think of a German person, you think of a French person. So, avaru French language nalli adukonde eno hesaru helirthara. ಅವನು ಹೇಳ್ತಾನೆ, ನಮ್ಮ ಫ್ರೆಂಚ್ ಫ್ರೆಂಡು ಹೇಳ್ತಾನೆ, ಸೊ ನಾನು ಈ ಎನಿಮಲ್ ನೋಡಿದೆ ಅಂತ. ಸೊ ಫ್ರೆಂಚ್ ಲ್ಯಾಂಗ್ವೇಜ್ನಲ್ಲಿ ಟೈಗರ್ಗೆ ಏನೋ ಒಂದು ಹೆಸರಿದೆ, ಓಕೆ, ಹುಚ್ ಐ ಕೆನಾಟ್ ಅಂಡರ್ಸ್ಟ್ಯಾಂಡ್, ರೈಟ್? ಸೊ ಟು ಅವಾಯ್ಡ್ ಆಲ್ ದೀಸ್ ಕನ್ಫ್ಯೂಷನ್ಸ್, ರೈಟ್? ಸೊ ಟು ಅವಾಯ್ಡ್ ಆಲ್ ದೀಸ್ ಕನ್ಫ್ಯೂಷನ್ಸ್, ವಾಟ್ ವಿ ಹ್ಯಾವ್ ಡನ್, ವಾಟ್ ದ ಸೈಂಟಿಸ್ಟ್ ಹ್ಯಾವ್ ಡನ್, ಸೊ ದೇ ಹ್ಯಾವ್ ಕ್ರಿಯೇಟೆಡ್ ಸೈಂಟಿಫಿಕ್ ನೇಮ್ ಫಾರ್ ಆಲ್ ದಿ ಎನಿಮಲ್ಸ್, ಫಾರ್ ಆಲ್ ದಿ ಪ್ಲಾಂಟ್ಸ್, ಫಾರ್ ಆಲ್ ದಿ ಲಿವಿಂಗ್ ಥಿಂಗ್ಸ್. ಇಲ್ಲಿ ಸೈಂಟಿಫಿಕ್ ನೇಮ್ ಅಂದ್ರೆ ಏನು? ದಿಸ್ ಈಸ್ ಅ ನೇಮ್ ವಿಚ್ ವಿಲ್ ಬಿ ಯೂಸ್ಡ್ ಬೈ ಆಲ್ ಸೈಂಟಿಸ್ಟ್ಸ್ ಆಲ್ ಓವರ್ ದ ವರ್ಲ್ಡ್, ರೈಟ್? ಇನ್ ದ ಸೇಮ್ ವೇ ಲೈಕ್ ದಿಸ್, ಇದನ್ನ ನೀವು ಇಂಗ್ಲಿಷ್ನಲ್ಲಿ ಡ್ರಮ್ ಸ್ಟಿಕ್ ಅಂತ ಹೇಳ್ತೀರಾ, ಕನ್ನಡದಲ್ಲಿ ನುಗ್ಗೆಕಾಯಿ ಅಂತ ಹೇಳ್ತೀರಾ, ಬೇರೆ ಲ್ಯಾಂಗ್ವೇಜ್ನಲ್ಲಿ ಮತ್ತೇನೋ ಹೆಸರು ಇರುತ್ತೆ. ಸೊ ಇದು ಕನ್ನಡದಲ್ಲಿ ಹುಲಿ ಇರ್ಬೋದು, ಹಿಂದಿನಲ್ಲಿ ಶೇರ್ ಇರ್ಬೋದು, ಮಲಯಾಳಂನಲ್ಲಿ ಪುಲಿ ಇರ್ಬೋದು. ಲೈಕ್ ದಿಸ್ ಇಟ್ ಮೇ ಬಿ ಹ್ಯಾವಿಂಗ್ ಎನಿ ನೇಮ್, ಬಟ್ ಸೈಂಟಿಫಿಕಲಿ ಇಟ್ ಹ್ಯಾಸ್ ಅ ಕಾಮನ್ ನೇಮ್. ಇದಕ್ಕೊಂದೇನು ಸೈಂಟಿಫಿಕ್ ನೇಮ್ ಕೊಡ್ತಾರೆ, ಆ ಸೈಂಟಿಫಿಕ್ ನೇಮ್ನ ಫ್ರೆಂಚ್ ಪರ್ಸನ್ಗೂ ಅರ್ಥ ಆಗುತ್ತೆ, ಮಲಯಾಳಂನವನಿಗೂ ಅರ್ಥ ಆಗುತ್ತೆ, ಜರ್ಮನ್ನವನಿಗೂ ಅರ್ಥ ಆಗುತ್ತೆ, ರಷ್ಯನ್ಗೂ ಅರ್ಥ ಆಗುತ್ತೆ. ಸೊ ಸೈಂಟಿಫಿಕ್ ನೇಮ್ ಈಸ್ ದ ಕಾಮನ್ ನೇಮ್ ವಿಚ್ ಈಸ್ ಗೋಯಿಂಗ್ ಟು ಬಿ ಯೂಸ್ಡ್ ಬೈ ಆಲ್ ಪರ್ಸನ್ಸ್, ಆಲ್ ಅಕಾಡೆಮಿಷಿಯನ್ಸ್ ಆಲ್ ಓವರ್ ದ ವರ್ಲ್ಡ್, ಇರ್ರಿಸ್ಪೆಕ್ಟಿವ್ ಆಫ್ ದೇರ್ ಕಂಟ್ರಿ ಆ್ಯಂಡ್ ಇರ್ರಿಸ್ಪೆಕ್ಟಿವ್ ಆಫ್ ದೇರ್ ಲ್ಯಾಂಗ್ವೇಜ್. ಸೊ ದಟ್ಸ್ ವೈ ವಿ ನೀಡ್ ಅ ಬೈನಾಮಿಯಲ್ ನಾಮಿನ್ಕ್ಲೇಚರ್. ಫಾರ್ ಎಕ್ಸಾಂಪಲ್, ಕೆಲವೊಂದಿಷ್ಟು ಎನಿಮಲ್ ಇದ್ದಾವೆ, ಓಕೆ, ನಾನೊಂದು ಎನಿಮಲ್ದು ಇಲ್ಲಿ ತೋರಿಸ್ತೀನಿ, ಓಕೆ, ಐ ವಿಲ್ ಪುಟ್ ದ ಪಿಕ್ಚರ್ ಆಫ್ ಎನ್ ಎನಿಮಲ್, ರೈಟ್? ಸೊ ಐ ಡೋಂಟ್ ನೋ ಹೌ ಮೆನಿ ಆಫ್ ಯು ಕ್ಯಾನ್ ಐಡೆಂಟಿಫೈ ಇಟ್ ಆ್ಯಂಡ್ ಹೌ ಮೆನಿ ಆಫ್ ಯು ಕ್ಯಾನ್ ಗಿವ್ ದ ನೇಮ್ ಆಫ್ ದ್ಯಾಟ್. ಸೊ ದಿಸ್ ಈಸ್ ಓಕೆ, ಒನ್ ಸೆಕ್, ಫೈನ್. Now I am going to copy and paste one animal's picture here, right? Now, okay, I hope it is visible to you, this animal. Is it visible? Yes, sir. Can anybody tell me the name of this animal? What is the name of this animal? Yellow tin. ಇಂಗ್ಲಿಷ್ ನಲ್ಲಿ ಏನ್ ಹೇಳಿ? ಕೆಲೋಟಿನ್. ಕೆಲೋಟಿನ್. ಕೆಮೇಲಿನ್. ಓಕೆ, ಕೆಮೇಲಿಯನ್. ಕೆಮೇಲಿ, ದಿಸ್ ಇಸ್ ನಾಟ್ ಕೆಮೇಲಿಯನ್, ದಿಸ್ ಇಸ್ ಕೆಲೋಟಸ್ ಇಂಗ್ಲಿಷ್ ನಲ್ಲಿ. ನಾನ್ ಕೇಳ್ತಿರೋದು ನಿಮ್ಮ ಲೋಕಲ್ ಹೆಸರು, ನಿಮ್ಮ ಊರಿನಲ್ಲಿ ಇದಕ್ಕೇನಂತಾರೆ, ಕನ್ನಡದಲ್ಲಿ ಏನಂತೀರ ನೀವು? ಊಸುರವಳ್ಳಿ ಅಲ್ಲ, ಏನ್ ಹೇಳಿ? ಓತಿ ಕ್ಯಾತ. ಯಾರದು?
ಒಂದ್ ನಿಮಿಷ ಓತಿ ಖ್ಯಾತ ಹೆಸರು ಹೇಳ್ತಿರೋದು ಯಾರು? ಹೂ ಇಸ್ ದಟ್? ಓತಿ ಖ್ಯಾತ ಅಂತ ಹೇಳಿದವ್ರು ಯಾರು? ದಿವ್ಯಾನಾ? ಓಕೆ ಇರ್ಲಿ. ಮತ್ತೆ ಅದೇನು ಹೆಂಟೆ ಗೊದ್ದ ಅಂತಾರಂತಲ್ರಿ ನಿಮ್ಮೂರ್ನಲ್ಲಿ, ಹೌದಾ? ಸೊ ನಿಮ್ಮ ಊರಿನಲ್ಲಿ ಇದಕ್ಕೆ ಹೆಂಟೆ ಗೊದ್ದ ಅಂತಾರ. ಬೇರೆ ಕಡೆ ನೀವು ಬೆಂಗಳೂರು ಮೈಸೂರು ಅಥವಾ ನಾರ್ತ್ ಕರ್ನಾಟಕ ಕಡೆ ಹೋದ್ರೆ ಅದಕ್ಕೆ ಓತಿ ಖ್ಯಾತ ಅಂತ ಕರೀತಾರೆ. ಸೊ ನಾನು ಫಸ್ಟ್ ಟೈಮು ಟ್ರಾನ್ಸ್ಫರ್ ಆಗಿ ನಿಮ್ಮ ಮಂಡ್ಯ ಕಡೆ ಬಂದಾಗ ಇದಕ್ಕೇನಂತಾರೆ ಅಂದರೆ ಹೆಂಟೆ ಗೊದ್ದ ಅಂದರು. ಹೆಂಟೆ ಗೊದ್ದ ಅನ್ನೋ ಶಬ್ದನೇ ನಾನು ಕೇಳಿರಲಿಲ್ಲ, ಯಾಕಂದರೆ ನಮ್ಮ ಊರಿನಲ್ಲಿ ಅದಕ್ಕೆ ಓತಿ ಖ್ಯಾತ ಅಂತೀವಿ. ಸೊ ನೋಡಿ, ಒಂದೇ ಲ್ಯಾಂಗ್ವೇಜ್ ಮಾತಾಡೋರ ಮಧ್ಯಾಹ್ನ ಎಷ್ಟೊಂದು ಡಿಫ್ರೆನ್ಸ್ ಇದೆ. ಒಂದೇ ಎನಿಮಲ್ಗೆ ನಿಮ್ಮ ಊರಿನಲ್ಲಿ ಒಂದು ಹೆಸರು, ಬೆಳಗಾಂ ಹತ್ರ ಒಂದು ಹೆಸರು, ಮಂಗಳೂರಿನವ್ರು ಒಂದು ಹೆಸರು ಕೊಡ್ತಾರೆ. ಸೊ ಇಟ್ ಈಸ್ ಸೋ ಮಚ್ ಕನ್ಫ್ಯೂಸಿಂಗ್. ಈಗ ಇಮ್ಯಾಜಿನ್ ಮಾಡಿ, ಒಬ್ಬ ಸ್ಟೂಡೆಂಟ್ ಬಂದು ನನ್ನ ಕ್ಲಾಸ್ನಲ್ಲಿ, ಸರ್ ನಾನು ಒಂದು ಹೆಂಟೆ ಗೊದ್ದ ನೋಡಿದೆ ಅಂದರೆ ನನಗೇನು ಅರ್ಥ ಆಗುತ್ತೆ? ಐ ಕೆನಾಟ್ ಅಂಡರ್ಸ್ಟ್ಯಾಂಡ್ ಬಿಕಾಸ್ ಐ ನೆವರ್ ನ್ಯೂ ದ್ಯಾಟ್ ನೇಮ್, ರೈಟ್? ಅದ್ರ ಬದಲು ಸರ್ ನಾನು ಕೆಲೋಟಸ್ ನೋಡಿದೆ ಅಂತ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ, ಯಾಕಂದರೆ ಕೆಲೋಟಸ್ ಈಸ್ ದ ಕಾಮನ್ ನೇಮ್, ಇಟ್ ಈಸ್ ಅ ಸೈಂಟಿಫಿಕ್ ನೇಮ್ ವಿಚ್ ಈಸ್ ಅಂಡರ್ಸ್ಟುಡ್ ಬೈ ಎವ್ರಿಬಡಿ. ಅವರು ಯಾವ ದೇಶದಲ್ಲಿದ್ದರೂ ಅವ್ರಿಗೆ ಕೆಲೋಟಸ್ ಅಂದ್ರೆ ಅರ್ಥ ಆಗುತ್ತೆ. ಸೊ ಐ ಹೋಪ್ ಯು ಅಂಡರ್ಸ್ಟುಡ್ ವೈ ಸೈಂಟಿಸ್ಟ್ಸ್ ಹ್ಯಾವ್ ಗಿವನ್ ಬೈನಾಮಿಯಲ್ ನಾಮಿನ್ಕ್ಲೇಚರ್ ಟು ದಿ ಎನಿಮಲ್ಸ್. ಅರ್ಥ ಆಯಿತು ಅಂತ ಅನ್ಕೋತೀನಿ. ಬೈನಾಮಿಯಲ್ ನಾಮಿನ್ಕ್ಲೇಚರ್ ಯಾಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಇದೆ ಅಂದ್ರೆ, ಟು ಅವಾಯ್ಡ್ ದ ಕನ್ಫ್ಯೂಷನ್ ಆ್ಯಂಡ್ ಟು ಮೇಕ್ ದಿ ಸ್ಟಡಿ ವೆರಿ ಸಿಂಪಲ್. ನಾವು ಬೈನಾಮಿಯಲ್ ನಾಮಿನ್ಕ್ಲೇಚರ್ ಇಸ್ ದ ಫಾರ್ಮಲ್ ಸಿಸ್ಟಮ್ ಆಫ್ ನೇಮಿಂಗ್ ಸ್ಪೀಸೀಸ್ ವೇರ್ ಬೈ ಈಚ್ ಸ್ಪೀಸೀಸ್ ಈಸ್ ಇಂಡಿಕೇಟೆಡ್ ಬೈ ಟೂ ಪಾರ್ಟ್ ನೇಮ್. ಸೊ ನಾವು ಸೈಂಟಿಫಿಕ್ ನೇಮ್ ಅಥವಾ ಬಯಾಲಜಿಕಲ್ ನೇಮ್ನಲ್ಲಿ ಏನು ಮಾಡ್ತೀವಿ ಅಂದ್ರೆ, ಬೈನಾಮಿಯಲ್ ನಾಮಿನ್ಕ್ಲೇಚರ್, ಬೈನಾಮಿಯಲ್ ನಾಮಿನ್ಕ್ಲೇಚರ್ ಹೆಸರೇ ಹೇಳುತ್ತಾ, ಬೈನಾಮಿಯಲ್ ಅಂದ್ರೆ ನಾವು ಪ್ರತಿಯೊಂದು ಎನಿಮಲ್ಗೂ ಒಂದು ಹೆಸರು ಇಡ್ತೀವಿ, ಸೈಂಟಿಫಿಕ್ ನೇಮ್ನ ಕೊಡ್ತೀವಿ. ಆ ಸೈಂಟಿಫಿಕ್ ನೇಮ್ ಏನಿದೆಯಲ್ವಾ, ಇಟ್ ಈಸ್ ಮೇಡ್ ಅಪ್ ಆಫ್ ಟೂ ಪಾರ್ಟ್ಸ್, ಬೈನಾಮಿಯಲ್. ದ ನೇಮ್ ಈಸ್ ಮೇಡ್ ಅಪ್ ಆಫ್ ಟೂ ಪಾರ್ಟ್ಸ್. ದ ಟೂ ಪಾರ್ಟ್ಸ್ ಆರ್ ಜೀನಸ್ ಆ್ಯಂಡ್ ಸ್ಪೀಸೀಸ್. ಸೊ ಮೊದಲನೇ ಪಾರ್ಟು ಜೀನಸ್ಸು, ಎರಡನೇ ಪಾರ್ಟು ಸ್ಪೀಸೀಸ್. ಫಾರ್ ಎಕ್ಸಾಂಪಲ್, ಹ್ಯೂಮನ್ದು ಸೈಂಟಿಫಿಕ್ ನೇಮ್ ಏನಿದೆಯಲ್ವಾ, ಅದು ಹೋಮೋ ಸೇಪಿಯನ್ಸ್ ಅಂತ ಹೇಳಿ. ಅದರಲ್ಲಿ ಹೋಮೋ ಅನ್ನೋದು ಜೀನಸ್ ನೇಮು, ಸೇಪಿಯನ್ಸ್ ಅನ್ನೋದು ಸ್ಪೀಸೀಸ್ ಅಥವಾ ಸ್ಪೆಸಿಫಿಕ್ ನೇಮ್. ಇನ್ ಅನದರ್ ಕ್ಲಾಸ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ವಾಟ್ ಈಸ್ ಸ್ಪೀಸೀಸ್ ಆ್ಯಂಡ್ ವಾಟ್ ಆರ್ ದ ಕ್ಯಾರೆಕ್ಟರ್ಸ್ ಆಫ್ ಅ ಸ್ಪೀಸೀಸ್. ಹಿಯರ್ ಯು ಜಸ್ಟ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ದ್ಯಾಟ್ ದ ಬೈನಾಮಿಯಲ್ ನಾಮಿನ್ಕ್ಲೇಚರ್ ಆರ್ ದ ಸೈಂಟಿಫಿಕ್ ನೇಮ್ ಆಫ್ ಎನ್ ಆರ್ಗ್ಯಾನಿಸಮ್ ಈಸ್ ಮೇಡ್ ಅಪ್ ಆಫ್ ಟೂ ಪಾರ್ಟ್ಸ್. ದ ಫಸ್ಟ್ ಪಾರ್ಟ್ ಈಸ್ ಜೀನಸ್ ಆ್ಯಂಡ್ ಸೆಕೆಂಡ್ ಪಾರ್ಟ್ ಈಸ್ ಸ್ಪೀಸೀಸ್. ಹಿಯರ್ ಐ ಹ್ಯಾವ್ ಗಿವನ್ ಸಮ್ ಎಕ್ಸಾಂಪಲ್ಸ್ ಲೈಕ್ ಲಯನ್, ಇಟ್ಸ್ ಸೈಂಟಿಫಿಕ್ ನೇಮ್ ಈಸ್ ಪ್ಯಾಂಥರಾ ಲಿಯೋ ಆ್ಯಂಡ್ ಟೈಗರ್ ಈಸ್ ಪ್ಯಾಂಥರಾ ಟೈಗ್ರಿಸ್. ಸಿ ದ ಡಿಫ್ರೆನ್ಸ್. ಲಯನ್ ನೀವೇನು ಸಿಂಹ ಅಂತ ಹೇಳ್ತಿರಲ್ಲ, ಅದರದ್ದು ಸೈಂಟಿಫಿಕ್ ನೇಮು ಪ್ಯಾಂಥರಾ ಲಿಯೋ, ಅದೇ ಟೈಗರ್ದು ಪ್ಯಾಂಥರಾ ಟೈಗ್ರಿಸ್. ಸೊ ವಾಟ್ ಈಸ್ ಕಾಮನ್ ಹಿಯರ್? ಜೀನಸ್ ನೇಮ್ ಈಸ್ ಕಾಮನ್. ದಟ್ ಮೀನ್ಸ್ ಲಯನ್ ಆ್ಯಂಡ್ ಟೈಗರ್ ಬೋತ್ ಬಿಲಾಂಗ್ ಟು ದ ಸೇಮ್ ಜೀನಸ್, ಬಟ್ ದೇ ಆರ್ ಟೂ ಡಿಫ್ರೆಂಟ್ ಸ್ಪೀಸೀಸ್. ಪ್ಯಾಂಥರಾ ಲಿಯೋ ಈಸ್ ದಿ ಲಯನ್, ವೆರ್ ಆಸ್ ಪ್ಯಾಂಥರಾ ಟೈಗ್ರಿಸ್ ಈಸ್ ಟೈಗರ್. ಸೊ ಲೈಕ್ ದಿಸ್ ಐ ಕ್ಯಾನ್ ಗೋ ಆನ್ ಗಿವಿಂಗ್ ಥೌಸಂಡ್ಸ್ ಆಫ್ ಸೈಂಟಿಫಿಕ್ ನೇಮ್ಸ್, ರೈಟ್? ಯು ಆಲ್ರೆಡಿ ನೋ ದ್ಯಾಟ್ ಬಹಳಷ್ಟು ಸೈಂಟಿಫಿಕ್ ನೇಮ್ ನಿಮ್ಗೆ ಗೊತ್ತಿದೆ. ಸೊ ಐ ಡೋಂಟ್ ವಾಂಟ್ ಟು ರಿಪೀಟ್ ಇಟ್. ನೌ ದಿಸ್ ನೇಮಿಂಗ್ ಸಿಸ್ಟಮ್ ಈಸ್ ಕಾಲ್ಡ್ ವೇರಿಯಸ್ಲಿ. ಸೊ ನಾವು ಈ ಬೈನಾಮಿಯಲ್ ನಾಮಿನ್ಕ್ಲೇಚರ್ಗೆ ಬೇರೆ ಬೇರೆ ಕಾಮನ್ ನೇಮ್ನ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಬೈನಾಮಿಯಲ್ ನಾಮಿನ್ಕ್ಲೇಚರ್, ಬೈನರಿ ನಾಮಿನ್ಕ್ಲೇಚರ್ ಅಂದರೆ ಬಾಟ್ನಿಯವರು ಇದನ್ನ ಬೈನರಿ ನಾಮಿನ್ಕ್ಲೇಚರ್ ಅಂತ ಹೇಳ್ತಾರೆ. ನಾವು ಜುವಾಲಜಿಯವರು ಕಾಮನ್ ಆಗಿ ಇದನ್ನ ಬೈನಾಮಿಯಲ್ ನಾಮಿನ್ಕ್ಲೇಚರ್ ಅಂತ ಹೇಳ್ತೇವೆ, ಅಥವಾ ಬೈನಾಮಿಯಲ್ ಕ್ಲಾಸಿಫಿಕೇಷನ್. ದೇರ್ ಇಸ್ ಒನ್ ಮೋರ್ ವರ್ಡ್ ಲೈಕ್ ಬಯಲಾಜಿಕಲ್ ಕ್ಲಾಸಿಫಿಕೇಶನ್, ಸೈಂಟಿಫಿಕ್ ಕ್ಲಾಸಿಫಿಕೇಶನ್, ಸೈಂಟಿಫಿಕ್ ನೇಮ್. ಸೊ ಲೈಕ್ ದಿಸ್ ಯು ಕ್ಯಾನ್ ಯೂಸ್ ಎನಿ ನೇಮ್. ದೇರ್ ಆರ್ ಡಿಫ್ರೆಂಟ್ ನೇಮ್ಸ್ ಫಾರ್ ದಿ ಬೈನಾಮಿಯಲ್ ನಾಮಿನ್ಕ್ಲೇಚರ್. ಸೈಂಟಿಫಿಕ್ ನೇಮಿಂಗ್, ಬೈನಾಮಿಯಲ್ ನಾಮಿನ್ಕ್ಲೇಚರ್, ಬಯಲಾಜಿಕಲ್ ನೇಮ್. ಸೊ ಲೈಕ್ ದಿಸ್, ಓಕೆ, ಬಾಟಾನಿಕಲ್ ನೇಮ್, ಜುವಲಾಜಿಕಲ್ ನೇಮ್, ಆಲ್ ದೀಸ್ ಹ್ಯಾವ್ ದ ಸೇಮ್ ಮೀನಿಂಗ್. ನೌ ಇನ್ ಬ್ರೀಫ್, ಲೆಟ್ ಅಸ್ ಸ್ಟಡಿ ದ ರೂಲ್ಸ್ ಫಾರ್ ಬೈನಾಮಿಯಲ್ ನಾಮಿನ್ಕ್ಲೇಚರ್. ಸೊ ಒಂದು ಎನಿಮಲ್ ಅಥವಾ ಪ್ಲಾಂಟ್ಗೆ ಒಂದು ಸೈಂಟಿಫಿಕ್ ನೇಮ್ನ ಕೊಡುವಾಗ ಒಂದಿಷ್ಟು ರೂಲ್ಸ್ನ ಫಾಲೋ ಮಾಡಬೇಕಾಗುತ್ತೆ. ನೌ ವಾಟ್ ಆರ್ ದಿ ರೂಲ್ಸ್ ವಿಚ್ ಹ್ಯಾವ್ ಟು ಬಿ ಫಾಲೋಡ್? ಸೊ ಐ ಜಸ್ಟ್ ರೀಡ್ ಔಟ್. ದ ಸೈಂಟಿಫಿಕ್ ನೇಮ್ ಆಫ್ ಈಚ್ ಸ್ಪೀಸೀಸ್ ಈಸ್ ಫಾರ್ಮ್ಡ್ ಬೈ ದ ಕಾಂಬಿನೇಷನ್ ಆಫ್ ಟೂ ವರ್ಡ್ಸ್.
which we already discussed, okay? And it is binomial, okay? Binomial means it is made up of two words. And remember, the words are normally taken from Latin language. So, pratyondu animal gu now scientific hesarna kodovaga, ಆ ವರ್ಡ್ಸ್ನ ಲ್ಯಾಟಿನ್ ಲ್ಯಾಂಗ್ವೇಜ್ನಿಂದ ತಗೋತೀವಿ, ಕನ್ನಡ ಇಂಗ್ಲೀಷು ಇದರಿಂದ ತಗೊಳ್ಳಲ್ಲ. ನಾವು ವೈ ದಿಸ್ ಲ್ಯಾಟಿನ್ ಲ್ಯಾಂಗ್ವೇಜ್? ಬಿಕಾಸ್ ಲ್ಯಾಟಿನ್ ಲ್ಯಾಂಗ್ವೇಜ್ ಈಸ್ ನಾಟ್ ಯೂಸ್ಡ್, ಇಟ್ ಈಸ್ ನಾಟ್ ಇನ್ ಯೂಸ್ ಲೈಕ್ ಅವರ್ ಸಂಸ್ಕೃತ್. ಓಕೆ, ನಮ್ಮ ಸಂಸ್ಕೃತ್ ಲ್ಯಾಂಗ್ವೇಜ್ ಥರ ಲ್ಯಾಟಿನ್ನ ಈಗ ಯಾರು ಯೂಸ್ ಮಾಡಲ್ಲ. ಹಾಗಾಗಿ ಸೊ ಅದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಲ್ಲ ಅನ್ನೋ ಒಂದು ಉದ್ದೇಶದಿಂದ ನಾವು ಲ್ಯಾಟಿನ್ ಲ್ಯಾಂಗ್ವೇಜ್ನ ಅಲ್ಲಿಂದ ವರ್ಡ್ಸ್ನ ತಗೋತೇವೆ. ಒಂದೊಂದು ಸಾರಿ ನಿಮಗೆ ಲ್ಯಾಟಿನ್ ಲ್ಯಾಂಗ್ವೇಜ್ ವರ್ಡ್ಸ್ ಸಿಗದೇ ಇದ್ದಾಗ ವಿ ಆರ್ ಗೋಯಿಂಗ್ ಟು ಯೂಸ್ ಲೋಕಲ್ ನೇಮ್ಸ್. ಓಕೆ, ಸೊ ಲೋಕಲ್ ನೇಮ್ಸ್ನ ಯೂಸ್ ಮಾಡಿ ಅದನ್ನು ಲ್ಯಾಟಿನೈಸ್ಡ್ ಮಾಡ್ತೀವಿ. ಯಾವುದೋ ಒಂದು ಎಕ್ಸಾಂಪಲ್ ಬಂದಾಗ ನಿಮ್ಗೆ ಹೇಳ್ತೀನಿ, ಅಷ್ಟೇ ಜ್ಞಾಪಕ ಇಟ್ಕೊಂಡಿರಿ. ಓಕೆ, ವಿ ಕನ್ವರ್ಟ್ ದ ನೇಮ್ಸ್ ಇನ್ ಟು ಲ್ಯಾಟಿನೈಸ್ಡ್, ವಿ ಮೇಕ್ ದ ವರ್ಡ್ಸ್ ಇನ್ ಟು ಲ್ಯಾಟಿನ್ಸ್. ದ ಫಸ್ಟ್ ವರ್ಡ್ ಈಸ್ ದ ಜೀನಸ್ ಆ್ಯಂಡ್ ದ ಸೆಕೆಂಡ್ ವರ್ಡ್ ಈಸ್ ದಿ ಸ್ಪೀಸೀಸ್. ಓಕೆ, ವಿ ಆಲ್ರೆಡಿ ಡಿಸ್ಕಸ್ಡ್ ಇಟ್. ಸೊ ಹಾಗಾದ್ರೆ ಸೈಂಟಿಫಿಕ್ ನೇಮ್ನಲ್ಲಿ ಮೊದಲನೇ ವರ್ಡ್ ಜೀನಸ್ ರೆಪ್ರೆಸೆಂಟ್ ಮಾಡುತ್ತೆ, ಎರಡನೇ ವರ್ಡ್ ಸ್ಪೀಸೀಸ್. ಫಾರ್ ಎಕ್ಸಾಂಪಲ್, ಹೋಮೋ ಸೇಪಿಯನ್ಸ್ನಲ್ಲಿ ಹೋಮೋ ಈಸ್ ಜೀನಸ್ ನೇಮ್ ಆ್ಯಂಡ್ ಸ್ಪೀಸೀಸ್ ಈಸ್ ಸೈಂಟಿಫಿಕ್ ಸ್ಪೀಸೀಸ್ ನೇಮ್. ನೌ ಸ್ಪೀಸೀಸ್ ನೇಮ್ಸ್ ಆರ್ ಯೂಶ್ವಲಿ ಟೈಪ್ ಸೆಟ್ ಇನ್ ಇಟ್ಯಾಲಿಕ್ಸ್. ದಿಸ್ ಈಸ್ ವೆರಿ ಇಂಪಾರ್ಟೆಂಟ್. ನೀವು ಕಂಪ್ಯೂಟರ್ನಲ್ಲೇ ಟೈಪ್ ಮಾಡುವಾಗ ಸೈಂಟಿಫಿಕ್ ನೇಮ್ನ ಯಾವಾಗಲೂ ಇಟ್ಯಾಲಿಕ್ಸ್ನಲ್ಲೇ ಟೈಪ್ ಮಾಡಬೇಕು. ಯು ರಿಮೆಂಬರ್ ದಿಸ್, ಲೈಕ್ ಹೋಮೋಸೇಪಿಯನ್ಸ್. ಇಲ್ಲಿ ಅಬ್ಸರ್ವ್ ಮಾಡಿ, ನಾನು ಟೈಪ್ ಮಾಡಿರೋದು ಹೋಮೋಸೇಪಿಯನ್ಸ್ ಅನ್ನೋದು ಇಟ್ಯಾಲಿಕ್ಸ್ನಲ್ಲಿದೆ. ನಿಮ್ಗೆ ಗೊತ್ತು ಇಟ್ಯಾಲಿಕ್ಸ್ ಬೋಲ್ಡು ಅಂತ ಹೇಳ್ತಿಲ್ಲೋ ಆ ಥರ. ದಿಸ್ ಈಸ್ ದ ರೂಲ್ಸ್, ಫಸ್ಟ್ ರೂಲ್ ಇದು. ಯಾವಾಗಲೂ ಟೈಪ್ ಮಾಡುವಾಗ ಸೈಂಟಿಫಿಕ್ ನೇಮ್ಗಳನ್ನ ಇಟ್ಯಾಲಿಕ್ಸ್ ಮಾಡಬೇಕು. ಜನರಲಿ ದ ಬೈನಾಮಿಯಲ್ ಶುಡ್ ಬಿ ಪ್ರಿಂಟೆಡ್ ಇನ್ ಅ ಟೈಪ್ ಫೇಸ್ ಡಿಫ್ರೆಂಟ್ ಫ್ರಮ್ ದ್ಯಾಟ್ ಯೂಸ್ಡ್ ಇನ್ ದ ನಾರ್ಮಲ್ ಟೆಕ್ಸ್ಟ್. ನಿಮಗೆ ಇದು ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಈಗ ನೀವು ಏನಾದರೂ ಟೈಪ್ ಮಾಡ್ತಾ ಇದ್ರ, ನಿಮ್ಗೆ ಗೊತ್ತಿದೆ ಕಂಪ್ಯೂಟರ್ನಲ್ಲಿ ಟೈಪ್ ಮಾಡುವಾಗ ಫಾಂಟು ಫಾಂಟ್ ಸೈಜು ಅಂತ ಬರುತ್ತೆ. ಅಂದರೆ ಫಾಂಟ್ಸ್ ಇದಾವೆ, ಟೈಮ್ಸ್ ನ್ಯೂ ರೋಮನ್ನು, ಕ್ಯಾಲಿಬ್ರಿ ಈ ಥರ ಫಾಂಟ್ಸ್ ಇದಾವೆ, ಸೈಜ್ ಇದೆ 12, 14 ಈ ಥರ. ಸೊ ನೀವು ಈಗ ಫಾರ್ ಎಕ್ಸಾಂಪಲ್ಲು ನಿಮ್ಮ ನೋಟ್ಸ್ನ ನೀವು ಟೈಮ್ಸ್ ನ್ಯೂ ರೋಮನ್ನು ಫಾಂಟ್ನಲ್ಲಿ 12 ಸೈಜ್ ಇಟ್ಕೊಂಡು ಟೈಪ್ ಮಾಡ್ತಾ ಇದ್ರೆ ಅಲ್ಲಿ ಏನಾದರೂ ಸೈಂಟಿಫಿಕ್ ನೇಮ್ ಬಂದರೆ ಅದನ್ನು ಚೇಂಜ್ ಮಾಡಬೇಕು. ಫಾರ್ ಎಕ್ಸಾಂಪಲ್ಲು ಈಗ ಹೋಮೋಸೇಪಿಯನ್ಸ್ ಅನ್ನೋದನ್ನು ಐ ವಿಲ್ ಜಸ್ಟ್ ಶೋ ಯು ಹೌ ಟು ಡೂ ಇಟ್ ಹಿಯರ್ ದಿಸ್ ಈಸ್ ಓಕೆ ಇಟ್ ಈಸ್ ಟೈಮ್ಸ್ ನ್ಯೂ ರೋಮನ್ ಆ್ಯಂಡ್ ಇಟ್ ಈಸ್ 24 ರೈಟ್ ವಾಟ್ ಐ ಆಮ್ ಗೋಯಿಂಗ್ ಟು ಡೂ ಈಸ್ ಐ ವಿಲ್ ಚೇಂಜ್ ದ ಫಾಂಟ್ ಫೇಸ್ ಸೊ ಐ ವಿಲ್ ಚೇಂಜ್ ದ ಫಾಂಟ್ ಫೇಸ್ ಟು ಸೇ ಕ್ಯಾಲಿಬ್ರಿ ಓಕೆ ಸೊ ಇದನ್ನು ಕ್ಯಾಲಿಬ್ರಿ ಕನ್ವರ್ಟ್ ಮಾಡ್ತೇನೆ ಫಾಂಟ್ ಸೈಜ್ನ 20 ಕನ್ವರ್ಟ್ ಮಾಡ್ತೇನೆ ನೌ ದಿಸ್ ಈಸ್ ಹೌ ಯು ಮಸ್ಟ್ ಟೈಪ್ ದ ಸೈಂಟಿಫಿಕ್ ನೇಮ್ಸ್ ದ ಸೈಂಟಿಫಿಕ್ ನೇಮ್ ಮಸ್ಟ್ ಬಿ ಡಿಫ್ರೆಂಟ್ ಓಕೆ ಇನ್ ಡಿಫ್ರೆಂಟ್ ಟೈಪ್ ಫೇಸ್ ದಿಸ್ ಈಸ್ ದ ರೂಲ್ಸ್ ಇದು ಇನ್ನೊಂದು ರೂಲ್ಸ್ ಆಮೇಲೆ ಕೈಯಿಂದ ಬರೆಯುವಾಗ ಈಗ ನೀವು ನೋಟ್ಸ್ನಲ್ಲಿ ಬರೆಯುವಾಗ ನೀವು ಇಟ್ಯಾಲಿಕ್ಸು ಫಾಂಟ್ ಫೇಸು ಅದನ್ನೆಲ್ಲ ಮಾಡೋಕ್ಕಾಗಲ್ಲ ಆವಾಗ ಅಂಡರ್ಲೈನ್ ಮಾಡಬೇಕಾಗುತ್ತೆ ಸೊ ಯು ಮಸ್ಟ್ ಅಂಡರ್ಲೈನ್ ದಿ ಸೈಂಟಿಫಿಕ್ ನೇಮ್ಸ್ ಸೊ ಅದು ಅಂಡರ್ಲೈನ್ ಯಾವ ಥರ ಅಂದ್ರೆ ಇಲ್ಲಿಂದ ನೋಡಿ ಹೋಮೋ ಸೇಪಿಯನ್ಸ್ ಅನ್ನೋ ವರ್ಡ್ನ ಅನ್ನೋ ನೇಮ್ನ ಹೋಮೋಗೆ ಅಂಡರ್ಲೈನು ಸೇಪಿಯನ್ಸ್ಗೆ ಅಂಡರ್ಲೈನು ಸೊ ಇಟ್ ಶುಡ್ ನಾಟ್ ಬಿ ಕಂಟಿನ್ಯೂಸ್ ಫಾರ್ ಎಕ್ಸಾಂಪಲ್ ದಿಸ್ ಈಸ್ ರಾಂಗ್ ಓಕೆ ಇಫ್ ಯು ಅಂಡರ್ಲೈನ್ ಲೈಕ್ ದಿಸ್ ದಿಸ್ ಈಸ್ ರಾಂಗ್ ಓಕೆ ಸೊ ದ ಅಂಡರ್ಲೈನ್ ಮಸ್ಟ್ ಬಿ ಸಪ್ರೇಟ್ ರೈಟ್ ಫಾರ್ ಎಕ್ಸಾಂಪಲ್ ಐ ವಿಲ್ ಶೋ ಯು ಯು ಹ್ಯಾವ್ ಟು ಅಂಡರ್ಲೈನ್ ಹೋಮೋ ಸಪ್ರೇಟ್ಲಿ ಆ್ಯಂಡ್ ಸೇಪಿಯನ್ಸ್ ಸಪ್ರೇಟ್ಲಿ ಇದು ಯಾವಾಗ ಹ್ಯಾಂಡ್ ರೈಟಿಂಗ್ನಲ್ಲಿ ಇರೋವಾಗ ನೀವು ನೋಟ್ಸ್ನಲ್ಲಿ ಬರೆಯುವಾಗ ಈ ಥರ ಇಟ್ಯಾಲಿಕ್ಸ್ ಅದನ್ನೆಲ್ಲ ಮಾಡೋಕ್ಕಾಗಲ್ಲ ಆವಾಗ ನೀವು ಅಂಡರ್ಲೈನ್ ಮಾಡಬೇಕು ಅಂಡರ್ಲೈನ್ ಯಾವ ಥರ ಸಪ್ರೇಟ್ ಆಗಿ ಸೊ ಸೈಂಟಿಫಿಕ್ ನೇಮ್ಸ್ ಸೊ ರೂಲ್ ನಂಬರ್ 1 and 2 ಯು ರಿಮೆಂಬರ್ ಸ್ಪೀಸೀಸ್ ನೇಮ್ಸ್ ಮಸ್ಟ್ ಬಿ ಟೈಪ್ಡ್ ಇಟ್ಯಾಲಿಕ್ಸ್ ಆ್ಯಂಡ್ ಸ್ಪೀಸೀಸ್ ನೇಮ್ಸ್ ಮಸ್ಟ್ ಬಿ ಇನ್ ಡಿಫ್ರೆಂಟ್ ಟೈಪ್ ಟೆಕ್ಸ್ಟ್ ಅಂದರೆ ಟೆಕ್ಸ್ಟ್ ಫಾರ್ಮ್ಯಾಟು
ನಾರ್ಮಲ್ ಗಿಂತ ಬೇರೆ ಇರಬೇಕು. ಆಮೇಲೆ ಹ್ಯಾಂಡ್ ರಿಟನ್ ಇದ್ರ ಸೈಂಟಿಫಿಕ್ ನೇಮ್ಸ್ ಮಸ್ಟ್ ಬಿ ಅಂಡರ್ಲೈನ್ಡ್ ಸಪರೇಟ್ಲಿ, ಜೀನಸ್ ಆ್ಯಂಡ್ ಸ್ಪೀಸೀಸ್ ಮಸ್ಟ್ ಬಿ ಅಂಡರ್ಲೈನ್ಡ್ ಸಪರೇಟ್ಲಿ. ಆ್ಯಂಡ್ ನೆಕ್ಸ್ಟ್ ಕಂಡೀಷನ್ ಈಸ್ ದ ಜೀನಸ್ ನೇಮ್ ಈಸ್ ಆಲ್ವೇಸ್ ರಿಟನ್ ವಿತ್ ಆ್ಯನ್ ಇನಿಷಿಯಲ್ ಕ್ಯಾಪಿಟಲ್ ಲೆಟರ್. ಜೀನಸ್ ನೇಮ್ ಯಾವಾಗಲೂ ಮೊದಲನೇ ಲೆಟರ್ ಕ್ಯಾಪಿಟಲ್ ಇರಬೇಕು. ಸೊ ಲೈಕ್ ದಿಸ್, ದಿಸ್ ಈಸ್ ಹೋಮೋ ಸೇಪಿಯನ್ಸ್. ರೈಟ್ ನೌ ಹಿಯರ್, ಓಕೆ ಲೆಟ್ ಮೀ ಜಸ್ಟ್ ಶೋ ಯು. ಸೊ ದಿಸ್ ಈಸ್ ದ ಸೈಂಟಿಫಿಕ್ ನೇಮ್ ಆಫ್ ಹ್ಯೂಮನ್ ಬೀಯಿಂಗ್ಸ್, ಯು ನೋ ದಟ್. ಓಕೆ ನೌ ಇಫ್ ಐ ರೈಟ್ ಇಟ್ ಲೈಕ್ ದಿಸ್, ಹೋಮೋಸೇಪಿಯನ್ಸ್, ಸೊ ದಿಸ್ ಈಸ್ ರಾಂಗ್. ಓಕೆ ನೌ ದ ಜೀನಸ್ ನೇಮ್, ರೈಟ್, ದ ಫಸ್ಟ್ ಲೆಟರ್ ಆಫ್ ದ ಜೀನಸ್ ನೇಮ್ ಮಸ್ಟ್ ಬಿ ಇನ್ ಕ್ಯಾಪಿಟಲ್. ಓಕೆ ಸೊ ದಿಸ್ ಈಸ್ ಫಸ್ಟ್ ರೂಲ್ ಯು ಹ್ಯಾವ್ ಟು ರಿಮೆಂಬರ್. ಆ್ಯಂಡ್ ದ ಫಸ್ಟ್ ಲೆಟರ್ ಆಫ್ ದಿ ಸ್ಪೀಸೀಸ್ ನೇಮ್ ಮಸ್ಟ್ ಬಿ ಸ್ಮಾಲ್ ಲೆಟರ್. ಇಫ್ ಐ ರೈಟ್ ಇಟ್ ಲೈಕ್ ದಿಸ್ ದೆನ್ ಇಟ್ ಈಸ್ ರಾಂಗ್, ಇಟ್ ಮಸ್ಟ್ ಬಿ ಲೈಕ್ ದಿಸ್. ನೌ ರಿಮೆಂಬರ್ ಸೈಂಟಿಫಿಕ್ ನೇಮ್ಸ್ ಕೆನಾಟ್ ಬಿ ರಿಟನ್ ಲೈಕ್ ದಿಸ್, ಸೊ ದಿಸ್ ಈಸ್ ರಾಂಗ್ ಆ್ಯಕ್ಚುಲಿ. ಯು ಕ್ಯಾನ್ ನೆವರ್ ರೈಟ್ ಅ ಸೈಂಟಿಫಿಕ್ ನೇಮ್ ಇನ್ ದಿಸ್ ವೇ, ಸೊ ದಿಸ್ ಈಸ್ ರಾಂಗ್. ಸೊ ದ ನೇಮ್ ಮಸ್ಟ್ ಬಿ ರಿಟನ್ ಲೈಕ್ ದಿಸ್ ಓನ್ಲಿ. ಸೊ ಫಸ್ಟ್ ಲೆಟರ್ ಆಫ್ ದಿ ಜೀನಸ್ ಕ್ಯಾಪಿಟಲ್, ಫಸ್ಟ್ ಲೆಟರ್ ಆಫ್ ದಿ ಸ್ಪೀಸೀಸ್ ಸ್ಮಾಲ್. ರೈಟ್ ಸೊ ದಿಸ್ ಈಸ್ ದ ರೂಲ್ಸ್ ವಿಚ್ ಯು ಹ್ಯಾವ್ ಟು ಫಾಲೋ. ನೆಕ್ಸ್ಟ್ ಇನ್ ಜುವಾಲಜಿ ದ ಸ್ಪೆಸಿಫಿಕ್ ನೇಮ್ ಈಸ್ ನೆವರ್ ರಿಟನ್ ವಿತ್ ಆನ್ ಇನಿಷಿಯಲ್ ಕ್ಯಾಪಿಟಲ್, ಸೊ ದಟ್ ಐ ಟೋಲ್ಡ್ ಯು. ಇನ್ ಬಾಟನಿ, ಓಕೆ ಲೆಟ್ ಅಸ್ ಸ್ಕಿಪ್ ದಿಸ್ ಪಾಯಿಂಟ್, ಯಾಕಂದ್ರೆ ಬಾಟನಿನಲ್ಲೇ ಮೊದಲು ಸ್ವಲ್ಪ ಬೇರೆ ಕಂಡೀಷನ್ಸ್ ಇತ್ತು. ಹಿಯರ್ ವಿ ಆರ್ ನಾಟ್ ಇಂಟ್ರೆಸ್ಟ್ ಇನ್ ವಾಟ್ ವಾಸ್ ದಿ ಕಂಡೀಷನ್ ಇನ್ ಬಾಟನಿ ಅರ್ಲಿಯರ್. ಸೊ ದೀಸ್ ಆರ್ ಸಮ್ ರೂಲ್ಸ್ ವಿಚ್ ಯು ಹ್ಯಾವ್ ಟು ರಿಮೆಂಬರ್. ರೈಟ್ ಸೊ ಇನ್ ಟುಡೇಸ್ ಕ್ಲಾಸ್ ಐ ಜಸ್ಟ್ ವಾಂಟೆಡ್ ಟು ಡಿಸ್ಕಸ್ ಓನ್ಲಿ ತ್ರೀ ಥಿಂಗ್ಸ್. ಒನ್ ಈಸ್ ಬಯಲಾಜಿಕಲ್ ಇಂಪಾರ್ಟೆನ್ಸ್, ಐ ಮೀನ್ ಇಂಪಾರ್ಟೆನ್ಸ್ ಆಫ್ ಬಯೋಡೈವರ್ಸಿಟಿ, ಓಕೆ, ಆ್ಯಂಡ್ ಡೆಫಿನೇಷನ್ ಆಫ್ ಎನಿಮಲ್ ಕ್ಲಾಸಿಫಿಕೇಷನ್ ಆರ್ ಟ್ಯಾಕ್ಸಾನಮಿ, ಆ್ಯಂಡ್ ದ ಮೀನಿಂಗ್ ಆಫ್ ಸೈಂಟಿಫಿಕ್ ನೇಮ್ ಆರ್ ಬೈನಾಮಿಯಲ್ ನಾಮಿನ್ಕ್ಲೇಚರ್. ಯು ರಿಮೆಂಬರ್ ದಿಸ್ ಈಸ್ ಆಲ್ಸೋ ಕಾಲ್ಡ್ ಸೈಂಟಿಫಿಕ್ ನೇಮ್. ಓಕೆ ದಿಸ್ ಈಸ್ ಆಲ್ಸೋ ಕಾಲ್ಡ್ ಸೈಂಟಿಫಿಕ್ ನೇಮ್. ಸೊ ಮೀನಿಂಗ್ ಆಫ್ ಬೈನಾಮಿಯಲ್ ನಾಮಿನ್ಕ್ಲೇಚರ್ ಆರ್ ಸೈಂಟಿಫಿಕ್ ನೇಮ್ ಆ್ಯಂಡ್ ದ ರೂಲ್ಸ್ ರಿಗಾರ್ಡಿಂಗ್ ದ ಸೈಂಟಿಫಿಕ್ ನೇಮಿಂಗ್. ಓಕೆ ಓನ್ಲಿ ದ್ಯಾಟ್ ಮಚ್ ಐ ವಾಂಟೆಡ್ ಟು ಡಿಸ್ಕಸ್ ಇನ್ ಟುಡೇಸ್ ಕ್ಲಾಸ್. ನೌ ಇಫ್ ಯು ಹ್ಯಾವ್ ಎನಿ ಡೌಟ್ಸ್ ರಿಗಾರ್ಡಿಂಗ್ ದಿಸ್, ಓಕೆ ಸೊ ಯು ಕ್ಯಾನ್ ಆಸ್ಕ್ ಮೀ ದ ಕ್ವಶನ್ಸ್. ಯು ಹ್ಯಾವ್ ಎನಿ ಕ್ವಶನ್? ಎಸ್ ಎಸ್ ಸರ್. ಬಯಾಲಜಿಕಲ್ ನೇಮ್ಸ್ ಆರ್ ಜನರಲಿ ಇನ್ ದ ಲ್ಯಾಟಿನ್ ಲ್ಯಾಂಗ್ವೇಜಸ್ ಅಂಡ್ ವೆನ್ ಇಟ್ ಇಸ್ ರಿಟನ್ ಇಟ್ ಶುಡ್ ಬಿ ಇನ್ ಅ ಇಟಾಲಿಕ್ ಲ್ಯಾಂಗ್ವೇಜ್ ಆರ್ ಬೋತ್ ಆರ್ ಓಕೆ ಅದೇ ಎರಡು ಇರೋದು ಕೂಡ ಇಟಾಲಿಕ್ ಲ್ಯಾಂಗ್ವೇಜ್ ಅಲ್ಲ ಅಥವಾ ಬರೆಯೋದು ಕೂಡ ಇಟಾಲಿಕ್ ಲ್ಯಾಂಗ್ವೇಜ್ ಅಲ್ಲ ಅದು ಗೊತ್ತಾಗ್ಲಿಲ್ಲ. ಸೈಂಟಿಫಿಕ್ ನೇಮ್ ಯು ಸೆಡ್ ದಟ್ ಈಸ್ ಬಯಾಲಜಿಕಲ್ ನೇಮ್ಸ್ ಆರ್ ಜನರಲ್ ಇನ್ ದ ಲ್ಯಾಟಿನ್ ಲ್ಯಾಂಗ್ವೇಜಸ್. ದ ವರ್ಡ್ಸ್ ಆರ್ ಟೇಕನ್ ಫ್ರಮ್ ಲ್ಯಾಟಿನ್ ಲ್ಯಾಂಗ್ವೇಜ್. ಓಕೆ ಫಾರ್ ಎಕ್ಸಾಂಪಲ್ ಪ್ಯಾಂಥರಾ ಅನ್ನೋ ವರ್ಡ್ ಇದೆ ಅಲ್ವಾ, ಅದು ನಮ್ಮ ಇಂಗ್ಲಿಷ್ ನಲ್ಲಿ ಇಲ್ಲ, ದಟ್ ಈಸ್ ಆಕ್ಚುಲಿ ಟೇಕನ್ ಫ್ರಮ್ ದಿ ಲ್ಯಾಟಿನ್ ಲ್ಯಾಂಗ್ವೇಜ್. ಟೈಗ್ರಿಸ್, ದಟ್ ಈಸ್ ಟೇಕನ್ ಫ್ರಮ್ ಲ್ಯಾಟಿನ್. ಓಕೆ ನೌ ನೆಕ್ಸ್ಟ್ ಕ್ವಶನ್ ಈಸ್ ಯು ಟೋಲ್ಡ್ ಮೀ ಅಬೌಟ್ ವರ್ಡ್ಸ್, ನಾನು ಹೇಳಿದ್ದು ವರ್ಡ್ಸ್ ನ ಲ್ಯಾಟಿನ್ ಇಂದ ತಗೋತಾರ. ನಾರ್ಮಲಿ ನಾರ್ಮಲಿ ದೇ ಟೇಕ್ ಇಟ್, 99% ದೇ ಟೇಕ್ ಇಟ್ ಫ್ರಮ್ ಲ್ಯಾಟಿನ್, ಬಟ್ ರಿಮೆಂಬರ್ ಕನ್ನಡ ನೇಮ್ಸ್ ಆರ್ ಆಲ್ಸೋ ದೇರ್, ಯು ಬಿಲೀವ್ ಇಟ್ ಆರ್ ನಾಟ್. ಈಗ ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಒಂದು ಗ್ರಾಸ್ ಹಾಪರ್ ಇದೆ, ಆ ಗ್ರಾಸ್ ಹಾಪರ್ ಹೆಸರು ಅಂತಂದ್ರೆ ನಿಯೋರ್ಥಕ್ರಿಸ್ ನೀಲ್ಗಿರಿಯೆನ್ಸಿಸ್. ನಾವು ನೀಲಗಿರಿ ಏನು, ನೀಲಗಿರಿ ಇಸ್ ದ ನೇಮ್ ಆಫ್ ದಿ ಮೌಂಟೈನ್. ಸೊ ಆ ಗ್ರಾಸ್ ಹಾಪರು ನಮಗೆ ನೀಲಗಿರಿ ಫಾರೆಸ್ಟ್ ನಲ್ಲಿ ಸಿಕ್ಕಿದೆ,
ಅದಕ್ಕೆ ಒಬ್ಬ ಸೈಂಟಿಸ್ಟ್ ಅದಕ್ಕೆ ನೀಲಗಿರಿಯನ್ಸಿಸ್ ಅಂತ ಹೆಸರಿಟ್ಟ. ಆದ್ರೂ ಅಲ್ಲಿ ನೋಡಿ, ನೀಲಗಿರಿ ಅನ್ನೋ ಹೆಸರು ಅದನ್ನ ಲ್ಯಾಟಿನೈಸ್ಡ್ ಹೆಂಗ್ ಮಾಡಿದ್ರು, ನೀಲಗಿರಿಯನ್ಸಿಸ್. ಯು ಗಾಟ್ ಇಟ್? ಆಮೇಲೆ ಬಹಳಷ್ಟು ಅನಿಮಲ್ ಇದಾವೆ. ಈಗ ಫಾರ್ ಎಕ್ಸಾಂಪಲ್, ನಮ್ಮ ಒಬ್ರು ಸರ್ ಇದ್ದಾರೆ, ಓಕೆ, ಅವ್ರು ಯಾವುದೋ ಒಂದು ಹೊಸ ಗ್ರಾಸ್ ಹಾಪರ್ ಕಂಡು ಹಿಡಿದಿದ್ದಾರೆ, ಅವ್ರ ಹೆಸರನ್ನೇ ಆ ಅನಿಮಲ್ಗೆ ಇಟ್ಟಿದ್ದಾರೆ, ಚಂದ್ರಶೇಖರಿಯನ್ಸಿಸ್. ಗೊತ್ತಾಯ್ತಲ್ವ ಈ ತರ? ಸೊ ಲೈಕ್ ದಿಸ್, ಐದರ್ ಯು ಟೇಕ್ ದ ನೇಮ್ ಡೈರೆಕ್ಟ್ಲಿ ಫ್ರಮ್ ದ ಲ್ಯಾಟಿನ್, ಆರ್ ಯು ಕನ್ವರ್ಟ್ ಇಟ್ ಇನ್ ಟು ಲ್ಯಾಟಿನೈಸ್. ಯು ಲ್ಯಾಟಿನೈಸ್ ಇಟ್, ಏನಿಲ್ಲ, ಎನ್ಸಿಸ್ ಅಂತ ಹಾಕ್ಬಿಟ್ರೆ ಅದು ಲ್ಯಾಟಿನೈಸ್ ಆಗ್ಬಿಡುತ್ತ. ಓಕೆ, ನಮ್ಮಲ್ಲಿ ಬಹಳಷ್ಟು ಜನ ಇಂಗ್ಲಿಷ್ ಮಾತಾಡ್ತಾರಲ್ಲ, ಯಾ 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 ಅಂದ್ಬಿಟ್ರೆ ಇಂಗ್ಲಿಷ್ ಅನ್ಕೋತಾರಲ್ಲ, ಹಂಗೆ ಇದು. ಓಕೆ, ಸೊ ದಿಸ್ ಇಸ್ ಆನ್ಸರ್ ಫಾರ್ ಯುವರ್ ಫಸ್ಟ್ ಕ್ವಶನ್. ಸೆಕೆಂಡ್ ಕ್ವಶನ್ ಏನು ಅಂದ್ರೆ, ಇಟ್ಯಾಲಿಕ್ಸ್ ಅನ್ನೋದೇನಿದೆಯಲ್ಲ, ದಟ್ ಈಸ್ ನಥಿಂಗ್ ಬಟ್ ಟೈಪಿಂಗ್. ನೀವು ಟೆಕ್ಸ್ಟ್ ನ ಕಂಪ್ಯೂಟರ್ ನಲ್ಲಿ ಅಥವಾ ಟೈಪ್ ರೈಟರ್ ನಲ್ಲಿ ಟೈಪ್ ಮಾಡುವಾಗ ಅಲ್ಲಿ ನಿಮಗೆ ಇಟ್ಯಾಲಿಕ್ಸ್ ಮಾಡೋ ಆಪ್ಷನ್ ಇರುತ್ತೆ. ಸೊ ಇಫ್ ಯು ಆರ್ ಟೈಪಿಂಗ್ ದ ನೇಮ್ಸ್, ದೆನ್ ಯು ಮಸ್ಟ್ ಕನ್ವರ್ಟ್ ಇಟ್ ಇನ್ ಟು ಇಟ್ಯಾಲಿಕ್ಸ್. ಆದ್ರೆ ಹ್ಯಾಂಡ್ ರೈಟಿಂಗ್ ಮಾಡುವಾಗ ನಿಮಗ್ ಗೊತ್ತು, ಇಟ್ಯಾಲಿಕ್ಸ್ ಬೋಲ್ಡ್ ಆತರ ಮಾಡಕ್ ಬರಲ್ಲ ಹ್ಯಾಂಡ್ ರೈಟನ್ ನಲ್ಲಿ, ಯಾಕೆಂದ್ರೆ ನಮ್ ಹ್ಯಾಂಡ್ ರೈಟಿಂಗ್ ಎಲ್ಲ ಒಂದೇ ತರ ಇರುತ್ತೆ. ನಿಮ್ಮಲ್ಲಿ ಬಹಳಷ್ಟು ಹ್ಯಾಂಡ್ ರೈಟಿಂಗ್ ಇಟ್ಯಾಲಿಕ್ಸ್ ತರನೇ ಇರುತ್ತೆ, ಸ್ಲ್ಯಾಂಟ್ ಇರುತ್ತೆ. ಸೊ ಇಫ್ ಯು ಆರ್ ರೈಟಿಂಗ್ ನೋಟ್ಸ್, ಹ್ಯಾಂಡ್ ರಿಟನ್ ಮ್ಯಾನುಸ್ಕ್ರಿಪ್ಟ್ ಇದ್ರೆ ಅಲ್ಲಿ ವರ್ಡ್ ನ ಅಂಡರ್ಲೈನ್ ಮಾಡಬೇಕು, ಜೀನಸ್ ನೇಮು ಮತ್ತು ಸ್ಪೀಸೀಸ್ ನೇಮ್ ನ ಸಪರೇಟ್ ಆಗಿ ಅಂಡರ್ಲೈನ್ ಮಾಡಬೇಕು, ಇದು ರೂಲ್ಸ್. ಓಕೆ, ಐ ಹೋಪ್ ದಟ್ ವಾಸ್ ಯುವರ್ ಕ್ವೆಶನ್ ಅಂಡ್ ಇಟ್ಸ್ ಕ್ಲಿಯರ್. ಓಕೆ, ಎನಿ ಅದರ್ ಕ್ವೆಶನ್, ಎನಿಬಡಿ? ರಕ್ಷಿತಾ, ಆರ್ ಯು ದೇರ್? ರಕ್ಷಿತಾ, ವೈ ಎಸ್, ಮೈಕ್ ಆನ್ ಮಾಡಿಟ್ಟು ನಿದ್ದೆ ಮಾಡ್ತಿದ್ದಾರೆ ಎಷ್ಟೋ ಜನ. ಭವ್ಯಶ್ರೀ, ಎನಿ ಕ್ವಶನ್? ನೋ ಕ್ವಶನ್. ಸೈಂಟಿಫಿಕ್ ನೇಮ್ ಸೆಪರೇಟ್ ಆಗಿ ಕಂಟ್ರೋಲ್ ಮಾಡ್ತಾರೆ, ಸೈಂಟಿಫಿಕ್ ನೇಮ್ ನ ಸೆಪರೇಟ್ ಆಗಿ ಯಾಕೆ ಅಂಡರ್ ಲೈನ್ ಮಾಡ್ತಾರೆ, ಯಾಕೆ ಅಂತಲ್ಲ, ರೂಲ್ಸ್ ಅದು. ದಟ್ ಇಸ್ ಅ ರೂಲ್ಸ್, ದೇ ಹ್ಯಾವ್ ಸೆಟ್ ಅ ರೂಲ್ಸ್ ಸೊ ದಟ್ ಇಟ್ ಬಿಕಮ್ಸ್ ಈಸಿ ಟು ಅಂಡರ್ಸ್ಟ್ಯಾಂಡ್. ಒಂದು ಕಾಮನ್ ರೂಲ್ಸ್ ಬೇಕಲ್ವಾ? ಸಿಬಿಜೆಡ್ನ ಪಿ ಸಿ ಎಂನವ್ರ ಜೊತೆ ಯಾಕೆ ಕೂಡ್ಸಲ್ಲ, ಒಟ್ಟಿಗೆ ಯಾಕೆ ಕೂಡ್ಸಲ್ಲ ಅಂದ್ರೆ ಒಟ್ಟಿಗೆ ಕ್ಲಾಸ್ ತಗೊಳಕ್ ಆಗಲ್ಲ, ಹಂಗೆ ಕಂಟಿನ್ಯೂಸ್ ಇರೋ ಬದಲು ಸಪ್ರೇಟ್ ಆಗಿರ್ಬೇಕು ಅಂತ. ದಟ್ ಮೀನ್ಸ್, ಲೆಟ್ ಮೀ ಟೆಲ್ ಯು ದ ಆನ್ಸರ್. ದೇರ್ ಆರ್ ಸಮ್ ಸೈಂಟಿಫಿಕ್ ನೇಮ್ಸ್ ವಿಚ್ ಹ್ಯಾವ್ ಥರ್ಡ್ ನೇಮ್, ರೈಟ್? ಈಗ ಎಕ್ಸಾಂಪಲ್ ಹೇಳ್ತೀನಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಒಂದು ಇನ್ಸೆಕ್ಟ್ ಇದೆ, ಆ ಇನ್ಸೆಕ್ಟ್ ದ ಸೈಂಟಿಫಿಕ್ ನೇಮ್ ಏನು ಅಂದ್ರೆ ನಿಯಾರ್ಥಕ್ರಿಸ್ ಅಕ್ಯೂಟಿಸೆಪ್ಸ್ ಅಕ್ಯೂಟಿಸೆಪ್ಸ್. ಸೊ ಇದರಲ್ಲಿ ಎಷ್ಟು ಪಾರ್ಟ್ ಇದೆ ನೇಮ್ ನಲ್ಲಿ, ಎರಡು ಪಾರ್ಟ್ ಇದೆಯೋ ಮೂರು ಪಾರ್ಟ್ ಇದೆಯೋ? ಮೂರು ಪಾರ್ಟ್ ಇದೆ. ಯು ಗಾಟ್ ಇಟ್? ಸೊ ದೇರ್ ಆರ್ ಥೌಸಂಡ್ಸ್ ಆಫ್ ಅನಿಮಲ್ಸ್ ಅಂಡ್ ಪ್ಲಾಂಟ್ಸ್ ವಿಚ್ ಹ್ಯಾವ್ ತ್ರೀ ಪಾರ್ಟ್ಸ್ ಲೈಕ್ ದಿಸ್. ಓಕೆ, ಆ ಮೂರನೇ ಪಾರ್ಟ್ ಏನಿದೆಯಲ್ಲ ಅದು ವರೈಟಿನ ರೆಪ್ರೆಸೆಂಟ್ ಮಾಡುತ್ತೆ. ಆಕ್ಚುಲಿ ಹ್ಯೂಮನ್ದು ಕರೆಕ್ಟ್ ಸೈಂಟಿಫಿಕ್ ನೇಮ್ ಏನ್ ಗೊತ್ತಾ, ನೀವೆಲ್ಲ ಏನ್ ಅನ್ಕೊಂಡಿದ್ರಿ, ಹೋಮೋಸೇಪಿಯನ್ಸ್ ಅಂತ. ನೋ, ಇಟ್ ಈಸ್ ಹೋಮೋಸೇಪಿಯನ್ಸ್ ಸೇಪಿಯನ್ಸ್ ಆಕ್ಚುಲಿ, ರೈಟ್? ಹೋಮೋಸೇಪಿಯನ್ಸ್ ನಲ್ಲಿ ಹೋಮೋಜಿನಸ್, ಸೇಪಿಯನ್ ಸ್ಪೀಸೀಸ್, ಅದರಲ್ಲಿ ನಮ್ದು ವರೈಟಿ ಸೇಪಿಯನ್ಸ್ ಅಂತ ಬರುತ್ತೆ, ಬಿಕಾಸ್ ದೇರ್ ಆರ್ ಸಮ್ ಅದರ್ ವರೈಟೀಸ್. ಈ ತರ ಮೂರ್ ನೇಮ್ ಇದ್ದಾಗ ಅಂಡರ್ಲೈನ್ ಮಾಡಿದ್ರೆ ಕನ್ಫ್ಯೂಷನ್ ಆಗುತ್ತೆ. ದಟ್ಸ್ ವೈ ದೇ ಹ್ಯಾವ್ ಡೆವಲಪ್ಡ್ ದಿಸ್ ಸಿಸ್ಟಮ್ ಆಫ್ ಅಂಡರ್ಲೈನಿಂಗ್ ಸಪರೇಟ್ಲಿ ಸೊ ದಟ್ ಇಟ್ ಬಿಕಮ್ಸ್ ವೆರಿ ಕ್ಲಿಯರ್ ಏನಂತ, ಮೂರು ವರ್ಡ್ ಇದೆ, ಎರಡು ವರ್ಡ್ ಇದೆ ಅಂತ ಗೊತ್ತಾಗಲಿ ಅಂತ ಅಷ್ಟೇ. ಓಕೆ, ಅದರ್ವೈಸ್ ದೇರ್ ಇಸ್ ನೋ ಮಚ್ ಸಿಗ್ನಿಫಿಕೆನ್ಸ್. ಓಕೆ, ಎನಿ ಅದರ್ ಕ್ವೆಶನ್? ಹೌದು, ಸಪರೇಟ್ ಆಗಿನೇ ಅಂಡರ್ಲೈನ್ ಮಾಡಬೇಕು. ವರ್ಡ್ಸ್ ಯು ಮಸ್ಟ್ ಅಂಡರ್ಲೈನ್ ಸಪರೇಟ್ಲಿ. ನೀವು ನೋಟ್ಸ್ ಬರೆಯುವಾಗ ನೆನ್ಪಿಟ್ಕೊಳ್ಳಿ, ನಾನು ಟೈಪ್ ಮಾಡುವಾಗ ಇದನ್ನ ಜ್ಞಾಪಕ ಇಟ್ಕೊಂಡಿರ್ತೀನಿ, ವಿತೌಟ್ ಇಟ್ಯಾಲಿಕ್ಸ್ ಮೈ ನೋಟ್ಸ್ ಆರ್ ರಾಂಗ್. ಆ ಥರ ಸೈಂಟಿಫಿಕ್ ನೇಮ್ನ ಇಟ್ಯಾಲಿಕ್ಸ್ ಮಾಡದೇ ಇದ್ರೆ ಅದು ತಪ್ಪು. ನೀವು ಟೆಕ್ಸ್ಟ್ ಬುಕ್ ನೋಡಿ, ಐ ಡೋಂಟ್ ನೋ ಹೌ ಮೆನಿ ಆಫ್ ಯು ಹ್ಯಾವ್ ದ ಟೆಕ್ಸ್ಟ್ ಬುಕ್. ಓಕೆ, ನನ್ನ ಮೊದಲನೇ ಇದು, ಐ ಡೋಂಟ್ ನೋ, ಟೆಕ್ಸ್ಟ್ ಬುಕ್ ಗೊತ್ತಾ ನಿಮಗೆ? ನಿಮ್ಮ ಈಗ ಸಿಲೆಬಸ್ ಶುರು ಆಗಿದೆಯಲ್ವಾ, ಎನಿಬಡಿ ನೋ ದ ಟೆಕ್ಸ್ಟ್ ಬುಕ್ಸ್ ವಿಚ್ ಯು ಕ್ಯಾನ್ ರೆಫರ್? ನಾನು ಹೇಳಲೇ ಇಲ್ವಲ್ಲ. ಸೊ ಇನ್ ದ ನೆಕ್ಸ್ಟ್ ಕ್ಲಾಸ್ ಐ ವಿಲ್ ಮೆನ್ಷನ್, ಐ ವಿಲ್ ಗಿವ್ ಯು ದ ನೇಮ್ ಆಫ್ ಟೆಕ್ಸ್ಟ್ ಬುಕ್ಸ್ ವಿಚ್ ಯು ಹ್ಯಾವ್ ಟು ರೆಫರ್. ನೀವು ಕಾಲೇಜ್ಗೆ ಬಂದರೆ ನಮ್ಮ ಲೈಬ್ರರಿನಲ್ಲಿ ಸಿಗುತ್ತೆ, ಅದರ್ವೈಸ್ ಯು ಕ್ಯಾನ್ ಪರ್ಚೇಸ್ ಇಟ್. ಯಾವುದಾದ್ರೂ ಸಪ್ನಾ ಬುಕ್ ಹೌಸು ಅಥವಾ ಆನ್ಲೈನ್ನಲ್ಲೂ ಸಿಗ್ತವೆ. ಯು ನೀಡ್ ಟು ಪರ್ಚೇಸ್ ಟೆಕ್ಸ್ಟ್ ಬುಕ್ಸ್, ಯು ರಿಮೆಂಬರ್, ರೈಟ್? ಸೊ ಇಲ್ಲಿ ಟೆಕ್ಸ್ಟ್ ಬುಕ್ಸ್ ಬರ್ತವೆ, ಇನ್ವರ್ಟಿಬ್ರೇಟ್ ಟೆಕ್ಸ್ಟ್ ಬುಕ್ ಬೇರೆ,
ವರ್ಟಿಬ್ರೇಟ್ ಟೆಕ್ಸ್ಟ್ ಬುಕ್ ಬೇರೆ, ಸೆಲ್ ಬಯಾಲಜಿ ಟೆಕ್ಸ್ಟ್ ಬುಕ್ ಬೇರೆ ಬರುತ್ತೆ. ನಮ್ಮ ಟೆಕ್ಸ್ಟ್ ಬುಕ್ ಹೆಂಗೆ ಅಂದ್ರೆ ಒಂದು 2000 ಪೇಜ್ ಇರುತ್ತೆ, ಅದರಲ್ಲಿ ನಿಮ್ಮ ಸಿಲೆಬಸ್ಗೆ ಅಪ್ಲೈ ಆಗೋದು ಬರೀ ಒಂದು 100 ಪೇಜಸ್, ಅದನ್ನು ಮಾತ್ರ ನೀವು ಸಪ್ರೇಟಾಗಿ ಸ್ಟಡಿ ಮಾಡಬೇಕಾಗತ್ತೆ. ನಿಮ್ಮ ಪಿ ಯು ಸಿ ಥರ ನಿಮ್ಮ ಸಿಲೆಬಸ್ಗೆ ಅಂತಲೇ ಒಂದು ಟೆಕ್ಸ್ಟ್ ಬುಕ್ ಇರಲ್ಲ ಇಲ್ಲಿ. ವಿ ಡೋಂಟ್ ಹ್ಯಾವ್ ಟೆಕ್ಸ್ಟ್ ಬುಕ್ಸ್ ಫಾರ್ ಸಿಲೆಬಸ್, ರಿಮೆಂಬರ್ ವಿ ಹ್ಯಾವ್ ಟೆಕ್ಸ್ಟ್ ಬುಕ್ಸ್. ಅದರಲ್ಲಿ ನಮ್ಮ ಸಿಲೆಬಸ್ಗೆ ಯಾವುದು ಅಪ್ಲೈ ಆಗುತ್ತೋ ಅದನ್ನು ಮಾತ್ರ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಐ ಫಾರ್ಗಾಟ್ ಇಟ್, ಆ್ಯಕ್ಚುಲಿ ಐ ಶುಡ್ ಹ್ಯಾವ್ ಗಿವನ್ ಇಟ್ ಇನ್ ದ ಫಸ್ಟ್ ಕ್ಲಾಸ್ ಇಟ್ ಸೆಲ್ಫ್. ನಾನೇನು ಮಾಡ್ತೀನಿ, ನೆಕ್ಸ್ಟ್ ಕ್ಲಾಸ್ನಲ್ಲಿ ನೀವು ಯಾವ್ಯಾವ ಟೆಕ್ಸ್ಟ್ ಬುಕ್ನ ರೆಫರ್ ಮಾಡ್ಬೋದು ಫಸ್ಟ್ ಸೆಮಿಸ್ಟರ್ಗೆ ಅಂತ ಒಂದು ಲಿಸ್ಟ್ ಕೊಡ್ತೀನಿ, ಅದರದ್ದು ಫೋಟೋಗ್ರಾಫ್ಸು ತೋರಿಸ್ತೀನಿ. ಸಿನ್ಸ್ ಯು ಆರ್ ನಾಟ್ ಕಮಿಂಗ್ ಟು ದ ಕಾಲೇಜ್, ಯು ಹ್ಯಾವ್ ಟು ಪರ್ಚೇಸ್ ಇಟ್ ಆರ್ ರಿಮೆಂಬರ್. ಆನ್ಲೈನ್ನಲ್ಲಿ ಹುಡ್ಕೋದಕ್ಕೆ ಹೋಗ್ಬೇಡಿ, ಅವೆಲ್ಲ ಟೆಕ್ಸ್ಟ್ ಬುಕ್ ಸಿಗಲ್ಲ. ಇಫ್ ಪಾಸಿಬಲ್ ಐ ಅಡ್ವೈಸ್ ಯು ಟು ಪರ್ಚೇಸ್ ಇಟ್ ಆ್ಯಂಡ್ ಕೀಪ್ ಇಟ್. ಇಫ್ ಯು ಆರ್ ಅ ರಿಯಲಿ ಸೀರಿಯಸ್ ಸ್ಟೂಡೆಂಟ್ ಆಫ್ ಬಯಾಲಜಿ, ಲೆಟ್ ಮಿ ಟೆಲ್ ಯು, ನಾನು ಬಿ ಎಸ್ ಸಿ ಸ್ಟೂಡೆಂಟ್ ಇದ್ದಾಗ ಪರ್ಚೇಸ್ ಮಾಡಿದಂಥ ಟೆಕ್ಸ್ಟ್ ಬುಕ್ಗಳು ಇವತ್ತಿಗೂ ನನ್ನ ಜೊತೆಗಿದ್ದಾವೆ. ಇಫ್ ಯು ಡೋಂಟ್ ಬಿಲೀವ್ ಮೀ, ಐ ಕ್ಯಾನ್ ಶೋ ಯು ದ ಬುಕ್ಸ್ ಐ ಪರ್ಚೇಸ್ಡ್ ಇನ್ 1991. ನಿಮ್ಮಲ್ಲಿ ಭಾಳಷ್ಟು ನಾವು ಹುಟ್ಟಿರಲಿಲ್ಲ ಅನಿಸುತ್ತೆ ಅವಾಗ. ಓಕೆ, ಸೊ ಐ ಹ್ಯಾವ್ ದ ಟೆಕ್ಸ್ಟ್ ಬುಕ್ಸ್ ರೈಟ್. ಸೊ ಯು ಕ್ಯಾನ್ ಕೀಪ್ ದ ಟೆಕ್ಸ್ಟ್ ಬುಕ್ಸ್, ದೇ ಆರ್ ದ ಬೆಸ್ಟ್ ಫ್ರೆಂಡ್ಸ್, ದೇ ವಿಲ್ ಬಿ ವಿತ್ ಯು ಆಲ್ವೇಸ್. ನಿಮ್ಗೆ ಯಾರು ಕೈ ಕೊಟ್ಟರು ಟೆಕ್ಸ್ಟ್ ಬುಕ್ಸ್ ಕೈ ಕೊಡಲ್ಲ. ಸೊ ಯು ಮಸ್ಟ್ ಇನ್ವೆಸ್ಟ್ ಇನ್ ಟೆಕ್ಸ್ಟ್ ಬುಕ್ಸ್. ಓಕೆ, ಇಟ್ ಇಸ್ ನಾಟ್ ಅ ವೇಸ್ಟ್ ಆಫ್ ಮನಿ. ನಿಮ್ಮಲ್ಲಿ ಆ ಥರ ಅಟಿಟ್ಯೂಡ್ ಇದ್ರೆ ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ. ಇನ್ವೆಸ್ಟಿಂಗ್, ಓಕೆ, ಸ್ಪೆಂಡಿಂಗ್ ಮನಿ ಆನ್ ಟೆಕ್ಸ್ಟ್ ಬುಕ್ಸ್ ಈಸ್ ದ ಬಿಗ್ಗೆಸ್ಟ್ ಇನ್ವೆಸ್ಟ್ಮೆಂಟ್. ಓಕೆ, ಇಫ್ ಯು ಇನ್ವೆಸ್ಟ್ 1 rupee ಇನ್ ಟೆಕ್ಸ್ಟ್ ಬುಕ್, ಇಟ್ ವಿಲ್ ಕಮ್ ಬ್ಯಾಕ್ ಇನ್ ದ ಫಾರ್ಮ್ ಆಫ್ 1 lakh rupees ಇನ್ ಲೇಟರ್ ಲೈಫ್. ಓಕೆ, ದ್ಯಾಟ್ ಐ ವಿಲ್ ಟೇಕ್ ಅಪ್ ಇನ್ ಅನದರ್ ಕ್ಲಾಸ್. ನಾನು ಆ ಟೆಕ್ಸ್ಟ್ ಬುಕ್ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಡ್ತೀನಿ, ಯಾಕೆಂದರೆ ಈಗಿನ ಮಕ್ಕಳಲ್ಲಿ ಟೆಕ್ಸ್ಟ್ ಬುಕ್ ಓದೋ ಅಭ್ಯಾಸ ಬಹಳ ಕಡಿಮೆ, ನನಗೆ ಗೊತ್ತು. ವಿ ಆಲ್ವೇಸ್ ರೆಡ್ ಟೆಕ್ಸ್ಟ್ ಬುಕ್ಸ್, ವಿ ನೆವರ್ ಡಿಪೆಂಡೆಡ್ ಆನ್ ದಿ ನೋಟ್ಸ್. ದಟ್ ಈಸ್ ಅ ಡಿಫ್ರೆಂಟ್ ಸ್ಟೋರಿ. ಎನಿವೇ, ಯು ಹ್ಯಾವ್ ಎನಿ ಕ್ವಶನ್ ರಿಗಾರ್ಡಿಂಗ್ ಬೈನಾಮಿಯಲ್ ನಾಮೆನ್ಕ್ಲೇಚರ್? ಇಫ್ ದೇರ್ ಆರ್ ನೋ ಕ್ವಶನ್ಸ್, ಫೈನ್. ಆಮೇಲೆ ಯಾರ್ಯಾರು ಗೂಗಲ್ ಕ್ಲಾಸ್ ರೂಮ್ ಜಾಯ್ನ್ ಆಗಿಲ್ವೋ ಅವ್ರು ಜಾಯ್ನ್ ಆಗಿ, ಬಿಕಾಸ್ ಈಗ ಬಯೋಡೈವರ್ಸಿಟಿ ಆಮೇಲೆ ಬಯೋಲಾಜಿಕಲ್ ನಾಮೆನ್ಕ್ಲೇಚರ್ ಏನಾಯ್ತಲ್ವ, ಈ ಎರಡು ಬೇಸಸ್ ಮೇಲೆ ನಾನು ಮೆಟೀರಿಯಲ್ಲು ಮತ್ತು ಕ್ವಿಜ್ನ ಹಾಕ್ತೀನಿ, ನಾಳೆ ಬಹುಶಃ ನಾಳೆ ಹಾಕ್ತೀನಿ. ಸೊ ಅದಕ್ಕೆ ಗೂಗಲ್ ಕ್ಲಾಸ್ ರೂಮ್ ಯಾರ್ಯಾರು ಜಾಯ್ನ್ ಆಗಿಲ್ವೋ ಅವರೆಲ್ಲ ಗೂಗಲ್ ಕ್ಲಾಸ್ ರೂಮ್ನ ಜಾಯ್ನ್ ಆಗಿ. ಇಫ್ ಯು ಹ್ಯಾವ್ ಎನಿ ಡಿಫಿಕಲ್ಟಿ ಇನ್ ಜಾಯ್ನಿಂಗ್ ದ ಗೂಗಲ್ ಕ್ಲಾಸ್ ರೂಮ್, ಯು ಕ್ಯಾನ್ ಮೆಸೇಜ್ ಮೀ ಆರ್ ಯು ಕ್ಯಾನ್ ಕಾಲ್ ಮೀ, ಐ ವಿಲ್ ಗೈಡ್ ಯು. ಓಕೆ, ಸೊ ದ್ಯಾಟ್ಸ್ ಅಬೌಟ್ ಟುಡೇಸ್ ಕ್ಲಾಸ್. ಸಿನ್ಸ್ ಯು ಹ್ಯಾವ್ ಅನದರ್ ಕ್ಲಾಸ್ ಇಮಿಡಿಯೇಟ್ಲಿ ಆಫ್ಟರ್ 10 minutes, ಐ ಆಮ್ ಗೋಯಿಂಗ್ ಟು ಸ್ಟಾಪ್ ನೌ. ಓಕೆ, ಇಫ್ ನೋ ಅದರ್ ಕ್ವಶನ್ಸ್ ಐ ವಿಲ್ ಸ್ಟಾಪ್ ನೌ. ಥ್ಯಾಂಕ್ ಯು. Thank you, sir. Thank you, sir. Thank you, sir. Thank you. Thank you, sir. Thank you, sir. Thank you, sir. Thank you.